ನಮಸ್ಕಾರ ವೀಕ್ಷಕರಿ, ಸಮಸ್ತ ಆಯುಷ್ ವಾಹಿನಿಯ ಎಲ್ಲಾ ವೀಕ್ಷಕರಿಗೂ ನಮ್ಮ ಹೋಮಿಯೋಪತಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಅಂಬಿಕಾ. ವೀಕ್ಷಕರಿ, ಅನೇಕ ರೀತಿಯಾದಂತಹ ಆರೋಗ್ಯದ ಸಮಸ್ಯೆಗಳಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಉಂಟಾಗ್ತಕ್ಕಂಥ ಸಮಸ್ಯೆಗಳು ಅನೇಕ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಥೈರಾಯ್ಡ್ ಆಗಿರ್ಬೋದು, ಪಿ ಸಿ ಓ ಡಿ ಆಗಿರ್ಬೋದು, ಇನ್ಫರ್ಟಿಲಿಟಿ ಆಗಿರ್ಬೋದು, ಡಯಾಬಿಟಿಸ್ಗೂ ಒಂದು ರೀತಿಯಾದಂಥ ಒಂದು ಹಾರ್ಮೋನ್ಗಳ ವ್ಯತ್ಯಾಸನೇ ಕಾರಣ ಅಂತ ಹೇಳ್ಬೋದು. ಮತ್ತು ವೆರಿಕೋಸ್ ವೇನ್ಗೂ ಅಷ್ಟೇ, ಹಾರ್ಮೋನ್ಗಳ ವ್ಯತ್ಯಾಸದಿಂದ ಆ ಥರದ ಒಂದು ಸಮಸ್ಯೆ ಬರುವಂಥ ಚಾನ್ಸಸ್ ಇರುತ್ತೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಹಾರ್ಮೋನ್ಗಳ ಮಹತ್ವ ಇತ್ತೀಚಿನ ದಿನಗಳಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ ಅನೇಕ ರೀತಿಯ ಆರೋಗ್ಯದ ಒಂದು ಆರೋಗ್ಯಕರ ಕಾರ್ಯಕ್ರಮಗಳಲ್ಲಿ. ಆದರೂ ಕೂಡ ಹಾರ್ಮೋನ್ಗಳು ನಮಗೆ ಗೊತ್ತಿಲ್ಲದ ಹಾಗೆ ವ್ಯತ್ಯಾಸ ಉಂಟಾಗುತ್ತೆ. ಯಾಕೆ ಹೀಗಾಗುತ್ತೆ? ಇದು ವಾತಾವರಣಕ್ಕೆ ಸಂಬಂಧಪಟ್ಟ ಸಮಸ್ಯೆನ, ಅಥವಾ ಆಹಾರಕ್ಕೆ ಸಂಬಂಧಪಟ್ಟ ಒಂದು ಸಮಸ್ಯೆನ, ಅಥವಾ ಮನಸ್ಸಿಗೆ ಸಂಬಂಧಪಟ್ಟ ಒಂದು ಸಮಸ್ಯೆನ ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಹೋದಾಗ ಎಲ್ಲದೂ ಒಂದು 50-50% ಅಂತ ನಮಗೆಲ್ಲರಿಗೂ ಗೊತ್ತೇ ಇದೆ. ಆದರೂ ಕೂಡ ಹಾರ್ಮೋನ್ಗಳ ವ್ಯತ್ಯಾಸ ಯಾಕೆ ಕಂಡು ಬರ್ತಿದೆ, ಯಾಕೆ ಅತಿ ಹೆಚ್ಚಾಗ್ತಿದೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಹೆಂಗಸರಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸ ಬಹಳ ಮಹತ್ವವನ್ನು ವಹಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇನ್ನು ಗಂಡ್ಮಕ್ಳಲ್ಲಿ ಯಾವ ರೀತಿಯ ಹಾರ್ಮೋನ್ಗಳ ವ್ಯತ್ಯಾಸ ಕಂಡು ಬರುತ್ತೆ, ಆ ಒಂದು ಹಾರ್ಮೋನ್ಗಳ ವ್ಯತ್ಯಾಸದಿಂದ ಕಂಡು ಬರ್ತಕ್ಕಂಥ ಸಮಸ್ಯೆಗೆ ಏನೆಂದು ಕರೆಯಲಾಗುತ್ತೆ, ಹೀಗೆ ಹಾರ್ಮೋನ್ಗಳ ವ್ಯತ್ಯಾಸದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗಿದ್ದಾರೆ ನಮ್ಮ ಹೋಮಿಯೋಪತಿ ವೈದ್ಯರಾದಂಥ ನುರಿತ ವೈದ್ಯರಾದಂಥ ಡಾಕ್ಟರ್ ಪಾರ್ವತಿ ಅವರು. ಹಾಗಿದ್ರೆ ಬನ್ನಿ, ಯಾವ ರೀತಿಯ ವಿಶೇಷವಾದ ವಿಭಿನ್ನವಾದ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಾರೆ ಹಾರ್ಮೋನ್ಗಳ ಬಗ್ಗೆ ಅಂತ ಕೇಳೋಣ. ಮೊದಲನೇದಾಗಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಥ್ಯಾಂಕ್ ಯು ವೆರಿ ಮಚ್. ಫಸ್ಟ್ ಆಫ್ ಆಲ್, ಹಾರ್ಮೋನ್ಗಳ ವ್ಯತ್ಯಾಸ ಎಲ್ಲರಿಗೂ ಗೊತ್ತಾಗ್ತಿದೆ ಇತ್ತೀಚಿನ ದಿನಗಳಲ್ಲಿ. ಹೊಸದಾಗೇನೋ ಹೆಸರು ಬಂದಿದೆ, ಕಾಯಿಲೆಗಳು ಬರ್ತಾ ಇದೆ, ಥೈರಾಯ್ಡ್, ಪಿ ಸಿ ಓಡಿಗೆ ಗೊತ್ತಿಲ್ಲದೆ ಇರೋ ಕಾಯಿಲೆಗಳು ಅತಿ ಹೆಚ್ಚು ಆಗ್ತಿದೆ, ಅದು ಹಾರ್ಮೋನ್ಗಳ ವ್ಯತ್ಯಾಸದಿಂದ ಅಂತ ಗೊತ್ತಾಗ್ತಿದೆ. ಹಾರ್ಮೋನ್ ಅಂದರೆ ಏನು, ಯಾಕಾಗಿ ಬೇಕು ನಮಗೆ ಹಾರ್ಮೋನ್ಸ್ ಅಂತ ಅಲ್ವಾ ತುಂಬ ಕಾಮನ್ ಆಗಿ ತಗೊಂಡಿರ್ತಾರೆ. ಅಂದ್ರೆ ಯಾರಾದ್ರೂ ಈಗ ಕೂದಲು ಉದುರ್ತಾ ಇದೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಹೇಳ್ತಾರೆ ಹಾರ್ಮೋನ್ ಪ್ರಾಬ್ಲಮ್ ಆಗಿದೆ, ಅಥವಾ ಚರ್ಮ ಏನೋ ಸ್ವಲ್ಪ ಕಲರ್ ಚೇಂಜಸ್ ಆಗ್ತಾ ಇದೆ. ಸೊ ಇಮಿಡಿಯೇಟ್ ಆಗಿ ಅಂದ್ರೆ ಲೇಮನ್ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಹೇಳ್ತಾರೆ ಇದು ಹಾರ್ಮೋನ್ ವ್ಯತ್ಯಾಸದಿಂದ ಈ ತರ ಕಾಣಿಸ್ತಾ ಇದೆ, ಹಾರ್ಮೋನ್ ಹೆಚ್ಚು ಕಡಿಮೆ ಆಗಿದೆ ಅದಕ್ಕಾಗಿ ಈ ಕಲರ್ ಬಂದಿದೆ, ಅಥವಾ ತುಂಬಾ ದಪ್ಪ ಆದ್ರೂ ಕೂಡ ಅಥವಾ ತುಂಬಾ ಸಣ್ಣ ಆದ್ರೂ ಕೂಡ ಹಾರ್ಮೋನ್ ವ್ಯತ್ಯಾಸ ಆಗಿದೆ ಅಂತ ಹೇಳ್ತಾರೆ. ಬಟ್ ಇದೆಲ್ಲ ಅಲ್ವಾ ನಾವು ಹೇಳೋದು ಸಿಂಪ್ಟಮ್ಸ್. ಸೊ ಹಾರ್ಮೋನ್ ಏನಕ್ಕೆ ಬೇಕು ನಮಗೆ ಬಾಡಿನಲ್ಲಿ? ಈಗ ನೀವು ಯಾವುದೇ ಸೆಲ್ಸ್ ತಗೊಳ್ಳಿ, ಪ್ರತಿಯೊಂದು ಸೆಲ್ಸ್ ಅಂದರೆ ನಮ್ಮ ಬಾಡಿನಲ್ಲಿ ಅರೌಂಡ್ 1 trillion ಸೆಲ್ಸ್ ಇರುತ್ತೆ. ಸೊ ಪ್ರತಿಯೊಂದು ಸೆಲ್ ಅಲ್ವಾ ಒಂದೊಂದು ಇನ್ಸ್ಟ್ರಕ್ಷನ್ಸ್ ಇರುತ್ತೆ, ಒಂದೊಂದು ಮೆಸೇಜ್ ಇರುತ್ತೆ ಸೆಲ್ಸಿಗೆ, ಆ ಸೆಲ್ ಅದೇ ಫಂಕ್ಷನ್ ಮಾಡೋದು. ಓಕೆ. ಸೊ ಈ ಕಿಡ್ನಿ ಆಗಿರಬಹುದು ಅಥವಾ ಹಾರ್ಟ್ ತಗೊಳ್ಳಿ ಅಥವಾ ಲಂಗ್ಸ್ ಆಗಿರಬಹುದು. ಸೊ ಪ್ರತಿಯೊಂದು ಸೆಲ್ಸ್ ಇದಕ್ಕೇ ಫಂಕ್ಷನ್ಸ್ ಅಂತ ಇರುತ್ತೆ. ಸೊ ಲಂಗ್ ಸೆಲ್ಸ್ ಏನಿದೆ ಅದು ನಿಮಗೆ ಕಿಡ್ನಿ ಫಂಕ್ಷನ್ ಮಾಡೋದಿಲ್ಲ. ಕಿಡ್ನಿಯಲ್ಲಿ ಏನು ಸೆಲ್ಸ್ ಇರುತ್ತೆ ನಾವು ನೆಫ್ರಾನ್ಸ್ ಅಂತ ಹೇಳ್ತೇವೆ. ಸೊ ನೆಫ್ರಾನ್ಸ್ ನಿಮ್ಮದು ಬ್ರೈನ್ ಸ್ಟಿಮ್ಯುಲೇಷನ್ಸ್ ಎಲ್ಲ ಮಾಡೋದಿಲ್ಲ, ಯಾಕಂದರೆ ಅದೇ ಸೆಲ್ಸ್ ಆ ಇನ್ಸ್ಟ್ರಕ್ಷನ್ಸನ್ನೇ ಫಾಲೋ ಮಾಡ್ತಾ ಇರುತ್ತೆ. ಸೊ ಅಲ್ಲೇ ಗ್ರೋತ್ ಆಗೋದು, ಅಲ್ಲೇ ರಿಪ್ರೊಡಕ್ಷನ್ ಆಗೋದು, ಅಲ್ಲೇ ಆಕ್ಟಿವಿಟಿ ಆಗ್ತಾ ಹೋಗುತ್ತೆ. ಸೊ ಇದೇ ರೀತಿ ನಿಮಗೆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ನಾವು ಹೇಳ್ತೇವೆ, ಎಕ್ಸೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ಹೇಳ್ತೇವೆ. ಸೊ ಹಾರ್ಮೋನ್ಸ್ ಅನ್ನೋದೇನಿದೆ ಇದು ಬ್ಲಡ್ಡಲ್ಲಿ ಬಿಡುಗಡೆ ಆಗೋದು. ಸೊ ಬ್ಲಡ್ಡಲ್ಲಿ ನಾವು ಟೆಸ್ಟ್ ಮಾಡಿದಾಗ ಈ ಹಾರ್ಮೋನ್ಗಳು ಎಷ್ಟೆಷ್ಟು ವ್ಯತ್ಯಾಸ ಆಗ್ತಿದೆ ಅಥವಾ ಹಾರ್ಮೋನ್ ಯಾವೆಲ್ಲ ಹಾರ್ಮೋನ್ಸ್ ಇವೆ ಬಾಡಿನಲ್ಲಿ ಇದೆಲ್ಲ ನೀವು ಗೊತ್ತು ಮಾಡ್ಕೊಳ್ಬೇಕಾದ್ರೆ ಬ್ಲಡ್ ಟೆಸ್ಟೇ ಮಾಡ್ತಾರೆ. ಬಿಕಾಸ್ ಈ ಬ್ಲಡ್ಡಲ್ಲೇ ನಿಮಗೆ ಹಾರ್ಮೋನ್ ಸಿಗೋದು. ಸೊ ನಮ್ಮ ಬಾಡಿನಲ್ಲಿ ಏನು ಗ್ಲ್ಯಾಂಡ್ಸ್ ಇದೆ ಅಂದರೆ ನಾವು ಗ್ರಂಥಿ ಅಂತ ಹೇಳ್ತೇವೆ. ಸೊ ಮೇನ್ ಇಂಪಾರ್ಟೆಂಟ್ ಗ್ರಂಥಿ ನಮ್ಮ ಮೆದುಳಲ್ಲಿರೋದು ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಹೇಳ್ತೇವೆ. ಸೊ ಈ ಪಿಟ್ಯೂಟರಿ ಗ್ರಂಥಿ ಏನಿದೆ ಇದು ಮಾಸ್ಟರ್ ಗ್ಲ್ಯಾಂಡ್. ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ಕೆಲವೊಂದು ಡಿಸೀಸಸ್ ನಾವು ಹೇಳ್ತೇವೆ, ಈಗ ಫ್ಯಾಮಿಲಿ ವಂಶ ಪಾರಂಪರಿಕವಾಗಿ ಬರುತ್ತೆ, ಡಯಾಬಿಟಿಸ್ ಆಗಿರಬಹುದು, ಥೈರಾಯ್ಡ್ ಆಗಿರಬಹುದು. ಸೊ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಇದ್ದರೆ ನಿಮಗೂ ಬರುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದು ಹೇಗೆ ಕ್ಯಾರಿ ಆಗುತ್ತೆ, ಜೀನ್ಸಲ್ಲಿ ಇದೆ ಅಂದರೆ ನಿಮ್ಮ ಫ್ಯಾಮಿಲಿನಲ್ಲಿ ಈ ಥರದ ಕಾಯಿಲೆ ಇದೆ ಅಂದರೆ ನಿಮಗೆ ಹೇಗೆ ಬರುತ್ತೆ ಅದು? ಸೊ ಇದನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕಾದ್ರೂ ಕೂಡ ಅದೇ ಗ್ರಂಥಿ ಅವಶ್ಯಕತೆಯಾಗಿರುತ್ತೆ. ಸೊ ಗ್ರಂಥಿಯಿಂದನೇ ನಿಮಗೆ ಸೆಲ್ಸ್ ಏನಿದೆ ಗ್ರಂಥಿಯಲ್ಲಿ, ಈ ಸೆಲ್ಸ್ ನಿಮಗೆ ಫ್ಯಾಮಿಲಿ ಟೆಂಡೆನ್ಸೀಸ್ ಕ್ಯಾರಿ ಮಾಡುತ್ತೆ. ಸೊ ಹೆರಿಡಿಟ್ರಿ ನಾವೇನು ಹೇಳ್ತೇವೆ, ಜೀನ್ಸ್ ಅಂತ ಹೇಳ್ತೇವೆ, ಅಥವಾ ನಾವು ಲೈಫ್ ಫ್ಯಾಮಿಲಿ ಹಿಸ್ಟ್ರೀಸಲ್ಲಿ ಬಂದಿದೆ ಅಂತ ಹೇಳ್ತೇವೆ, ಜೆನೆಟಿಕ್ ಮೇಕಪ್ ಅಂತ ಹೇಳ್ತೇವೆ. ಸೊ ಇದು ಎಲ್ಲ ನಾವು ನೋಡಬೇಕಾದ್ರೆ ಇದೆಲ್ಲ ಡಿ ಎನ್ ಎನಲ್ಲಿ ಇರುತ್ತೆ. ಸೊ ಈ ಪ್ರತಿಯೊಂದು ಸೆಲ್ಲಲ್ಲೂ ಕೂಡ ಡಿ ಎನ್ ಎ ಅಂತ ಇರುತ್ತೆ, ಈ ಡಿ ಎನ್ ಎ ಪ್ರೋಟೀನ್ಸಿಂದ ಮಾಡಿರೋದು. ಸೊ ಇದು ಕರೆಕ್ಟಾಗಿ ನಿಮಗೆ ಜೆನೆಟಿಕ್ ಮೇಕಪ್ ಕರೆಕ್ಟ್ ಆಗಿರಬೇಕಾದ್ರೆ ಎಂಡೋಕ್ರೈನ್ ಗ್ಲ್ಯಾಂಡಿಂದನೂ ನಿಮಗೆ ಸ್ಟಿಮ್ಯುಲೇಷನ್ಸ್ ಬರುತ್ತೆ, ಎಂಡೋಕ್ರೈನ್ ಗ್ಲ್ಯಾಂಡ್ಸಿಂದ ನಿಮಗೆ ಹಾರ್ಮೋನ್ ರಿಲೀಸ್ ಆಗ್ತಾ ಬರುತ್ತೆ. ಸೊ ಯಾವೆಲ್ಲ ಗ್ಲ್ಯಾಂಡ್ಸ್ ಎಷ್ಟು ಇಂಪಾರ್ಟೆಂಟ್ ಇದೆ ಬಾಡಿಯಲ್ಲಿ ಆ ಹಾರ್ಮೋನ್ ಕರೆಕ್ಟಾಗಿ ರಿಲೀಸ್ ಮಾಡ್ತಾ ಇದ್ರೆ ನಿಮಗೆ ಕಾಯಿಲೆ ಬರೋದಿಲ್ಲ. ಸೊ ಈಗ ಕ್ಯಾನ್ಸರ್ ಅಂತ ದೊಡ್ಡ ದೊಡ್ಡ ಕಾಯಿಲೆ ಕೂಡ ಅಲ್ವಾ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಸಿಂದನೇ ಬರುತ್ತೆ. ಕ್ಯಾನ್ಸರ್ ಫ್ರೀ ಮೈಂಡ್ ಆ್ಯಂಡ್ ಬಾಡಿ ಅಂತಂದರೆ ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗದೇ ಇದ್ದರೆ ಕ್ಯಾನ್ಸರ್ ಫ್ರೀ ಇರಬಹುದು ಅಂತಲೂ ಹೇಳ್ಬೋದು. ಓಕೆ. ಯಾಕಂದರೆ ಅಷ್ಟು ಇನ್ಕ್ರೀಸ್ಡ್ ನಾವು ನೋಡ್ತೇವೆ, ಯಾಕಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ವೆರಿ ಮೈನ್ಯೂಟ್ನೂ ಇರುತ್ತೆ. ಈಗ ಪಿ ಸಿ ಓ ಡಿ ಅಂತ ನೀವು ಹೇಳಿದ್ರಿ, ಸೊ ಇದು ಒಂದು ಸಿಂಪಲ್ ಡಿಸೀಸ್, ಸೊ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್. ಸೊ ಇದನ್ನೇ ನೀವು ಟ್ರೀಟ್ಮೆಂಟ್ ತೊಗೊಳ್ದೇ ಇದ್ದರೆ ಥೈರಾಯ್ಡ್ ಅಂತ ಕ್ರಾನಿಕ್ ಡಿಸೀಸು ಬರುತ್ತೆ, ಇನ್ಫರ್ಟಿಲಿಟಿ ಬಂಜೆತನಕ್ಕೂ ಒಳಗಾಗ್ತಾರೆ, ಇಲ್ಲ ಅದರಿಂದನೇ ಕ್ಯಾನ್ಸರ್ ಕಂಡೀಷನ್ ಬರುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಸ್ಮಾಲರ್ ಟು ಬಿಗ್ಗರ್ ಡಿಸೀಸ್.
ಸೊ ಒಂದು ಸಿಂಪಲ್ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆದರೆ ಈ ಎಲ್ಲ ಸ್ಟೇಜಸ್ ವಲ್ಲೂ ಹೋಗ್ತಾರೆ ಅವರು. ಸೊ ಅದಕ್ಕಾಗಿ ಫಸ್ಟ್ ಆಫ್ ಆಲ್ ಹಾರ್ಮೋನ್ಸ್ ಅನ್ನೋದು ಅಲ್ವಾ ಒಂದು ಪ್ರೋಟೀನೇ ಇರುತ್ತೆ. ಸೊ ಹಾರ್ಮೋನ್ ರಿಲೀಸ್ ಆಗಬೇಕಾದ್ರೆ ಈ ಎಲ್ಲ ಗ್ಲ್ಯಾಂಡ್ಸಿಂದ ಪಿಟ್ಯೂಟರಿ ಗ್ಲ್ಯಾಂಡ್ ಆಗಲಿ, ಥೈರಾಯ್ಡ್ ಗ್ಲ್ಯಾಂಡ್ ಆಗಲಿ, ಓವರಿನ್ ಗ್ಲ್ಯಾಂಡ್ ಆಗ್ಬೋದು, ನೀವು ಡಯಾಬಿಟಿಸ್ ಅಂತ ಹೇಳಿದ್ರಿ, ಇನ್ಸುಲಿನ್ ಅಂತ ಹೇಳಿದ್ರಿ, ಸೊ ಇದು ಕೂಡ ಎಕ್ಸೋಕ್ರೈನ್ ಎಂಡೋಕ್ರೈನ್ ಗ್ಲ್ಯಾಂಡ್ಸ್. ಇದರಿಂದ ಹಾರ್ಮೋನ್ ರಿಲೀಸ್ ಆಗ್ತಾ ಇದೆ ನಿಮ್ಮ ಬ್ಲಡ್ಡಲ್ಲಿ, ಆ್ಯಂಡ್ ಈ ಬ್ಲಡ್ ನಿಮಗೆ ಎಲ್ಲ ಆರ್ಗನ್ಸಿಗೆ ತಲುಪಿಸುತ್ತೆ, ಎಲ್ಲ ಟಿಶ್ಯೂಗೆ ತಲುಪಿಸುತ್ತೆ. ಸೊ ಇದು ಕರೆಕ್ಟಾಗಿ ಆಗ್ತಾ ಇದ್ದರೆ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಇಲ್ಲ, ಬ್ಯಾಲೆನ್ಸ್ಡ್ ಆಗಿದೆ, ಇದರಿಂದ ಮೆಟಬಾಲಿಸಮ್ ಕರೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಎಸ್ ಡಾಕ್ಟರ್, ಇನ್ನು ಮಕ್ಕಳ ವಿಚಾರಕ್ಕೆ ಬಂದಾಗ ವಿಶೇಷವಾಗಿ ಅದರ ಬಗ್ಗೆ ಮಾತನಾಡಬೇಕು ಅಂತ ಅಂದ್ಕೊಂಡಾಗ ಮಕ್ಕಳಲ್ಲಿ ಯಾವ ರೀತಿಯಾದಂಥ ಹಾರ್ಮೋನ್ಗಳಿಗೆ ವ್ಯತ್ಯಾಸಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಕಂಡು ಬರ್ತಾ ಇದೆ? ಈಗ ನಾರ್ಮಲ್ ಆಗಿ ನಾವು ಮಕ್ಕಳಲ್ಲಿ ನೋಡಬೇಕಾದ್ರೆ ಕೆಲವು ಸ್ಕಿನ್ ಕಂಡೀಷನ್ಸ್ ಹೇಳ್ಬೋದು ಅಥವಾ ರೆಸ್ಪಿರೇಟ್ರಿ ಅಂತ ಹೇಳ್ತೇವೆ, ಅಂದರೆ ಶ್ವಾಸದ ಏನಾದರೂ ಪ್ರಾಬ್ಲಮ್ಸ್ ಇರುತ್ತೆ. ಇಲ್ಲ ಬಿಟ್ಟರೆ ನಿಮಗೆ ಮ್ಯಾಕ್ಸಿಮಮ್ ನಾವು ನೋಡೋದೇನಂದರೆ ಒಂದು 8 ಇಯರ್ಸ್ ಅಥವಾ 10 ಇಯರ್ಸ್ ಮಕ್ಕಳಲ್ಲಿ ತೂಕ ಜಾಸ್ತಿ ಆಗೋದನ್ನು ನೋಡ್ಬೋದು. ಸೊ ತೂಕದಲ್ಲಿ ತುಂಬ ಕಡಿಮೆ ಆಗೋದು ಅಥವಾ ತುಂಬ ಇನ್ಕ್ರೀಸ್ ಆಗೋದು, ಸೊ ಈ ಎಲ್ಲ ಕಂಡೀಷನ್ಸ್ ಅಲ್ವಾ, ಇವರಲ್ಲೂ ಕೂಡ ಹಾರ್ಮೋನಲ್ ವ್ಯತ್ಯಾಸ ಆಗುತ್ತೆ. ಬಟ್ ಅಗೇನ್ ಫ್ಯಾಮಿಲಿ ಹಿಸ್ಟ್ರಿನೇ ಇಂಪಾರ್ಟೆಂಟ್ ಆಗೋದು. ಸೊ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಯಾರಿಗಾದರೂ ಥೈರಾಯ್ಡ್ ಇರಬಹುದು, ಡಯಾಬಿಟಿಸ್ ಇರಬಹುದು ಅಥವಾ ಎನಿ ಡಿಸೀಸಸ್, ಆಸ್ತಮ್ಯಾಟಿಕ್ ಟ್ಯುಬರ್ಕ್ಯುಲೋಸಿಸ್ ಇರ್ಬೋದು, ಸೊ ಇದು ನಿಮಗೆ ಫ್ಯಾಮಿಲಿ ಟೆಂಡೆನ್ಸಿಯಿಂದ ತಗೊಳ್ಳುತ್ತೆ, ಅಂದರೆ ಒಬ್ಬರಿಂದ ಇನ್ನೊಬ್ಬರಿಗೆ ಬರೋದು ಥ್ರೂ ಬ್ಲಡ್ ಜೀನ್ಸಿಂದ. ಸೊ ನೀವು ಮನೆಯಲ್ಲಿದ್ದೀರಾ, ಒಬ್ರಿಗೆ ಥೈರಾಯ್ಡ್ ಇದೆ ಅಂತಂದರೆ ಅವರಿಂದ ಇನ್ನೊಬ್ಬರಿಗೆ ಬರೋ ಚಾನ್ಸಸ್ ಇರೋದಿಲ್ಲ, ಆಗೋದೇ ಇಲ್ಲ, ಯಾಕಂದರೆ ಇದು ಕ್ಯಾರಿ ಆಗುತ್ತೆ ಥ್ರೂ ಬ್ಲಡ್. ಸೊ ಜೆನೆಟಿಕ್ ಮೇಕಪ್ಪಲ್ಲಿ ಈ ಜೀನ್ಸಲ್ಲಿ ಈ ಥರದ ಎಫಿನಿಟಿ ಕ್ಯಾರಿ ಮಾಡ್ತಾ ಇದ್ದರೆ ಸೊ ಅವಾಗ ನಿಮಗೆ ಡಿಸೀಸ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಮಕ್ಕಳಲ್ಲೂ ಕೂಡ ಹಾರ್ಮೋನ್ ಪ್ರಾಬ್ಲಮ್ಸಿಂದ ಈ ಮೊಡವೆಗಳು ಬರೋದಾಗಲಿ ಅಥವಾ ಚರ್ಮದ ಕಲರ್ ಚೇಂಜ್ ಆಗ್ತಾ ಬರುತ್ತೆ, ನೆಕ್ ಅರೌಂಡ್ ಅದ ಕತ್ತು ಭಾಗದಲ್ಲಿ ಬ್ಲ್ಯಾಕ್ ಕಲರ್ ಡಿಸ್ಕಲರೇಷನ್ ಆಗೋದು, ಕಣ್ಣು ಕೆಳಗಡೆ ಕಪ್ಪಾಗೋದು ಅಥವಾ ಮೆಮರಿ ಪವರ್ ಕಡಿಮೆ ಆಗಿದೆ. ಈಗ ಸುಮಾರು ಜನ ಪೇಷಂಟ್ಸ್ ಹೇಳ್ತಾರೆ ನಮ್ಮ ಹತ್ರ, ಪೇರೆಂಟ್ಸ್ ಬಂದಾಗೂ ಕೂಡ ಹೇಳ್ತಾರೆ, ಅಂದರೆ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಕಡಿಮೆ ಆಗಿದೆ ಓದೋದು. ಮುಂಚೆ ಎಲ್ಲ 90s ಎಲ್ಲ ಬರ್ತಾಯಿದ್ರು, ಈಗ 60s ಬರ್ತಾಯಿದೆ ಪರ್ಸೆಂಟೇಜ್ ವೈಸ್. ಯಾಕಂದರೆ ಪುವರ್ ಕಾನ್ಸಂಟ್ರೇಷನ್ ಅಂತ ಹೇಳ್ತೀವಿ, ಅಂದರೆ ಓದ್ ಕಡೆ ಗಮನ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ, ಅಥವಾ ಓದಿರೋದು ಮೆಮರಿ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಸೊ ಇವರು ಕೂಡ ಬೇರೆ ಡಾಕ್ಟರ್ಸ್ ಹತ್ರ ಹೋದಾಗ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಹೇಳ್ತಾರೆ. ಸೊ ಅಷ್ಟು ಕಾಮನ್ ಆಗಿ ಹೇಳೋಕ್ಕಿಂತಲೂ ಅಲ್ವಾ, ಯಾವ ಹಾರ್ಮೋನ್ಸಿಗೆ ಎಫೆಕ್ಟ್ ಆಗ್ತಿದೆ ಬಾಡಿಯಿಂದ, ಸೊ ಯಾವೆಲ್ಲ ಹಾರ್ಮೋನ್ ರಿಲೀಸ್ ಆಗ್ತಿದೆ, ಆ ಹಾರ್ಮೋನ್ ರಿಲೀಸ್ ಆಗಬೇಕಾದಾಗ ಎಷ್ಟು ಪಾರ್ಟ್ಸ್ ನಿಮ್ಮ ಟಿಶ್ಯೂಸ್ ಎಷ್ಟು ಅಬ್ಸಾರ್ಬ್ ಮಾಡ್ತಾ ಇದೆ, ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮಕ್ಕಳಲ್ಲೂ ಕೂಡ ಫುಡ್ ಏನು ತಗೊಳ್ತಾರೆ, ಟಾಕ್ಸಿನ್ಸ್ ಹೊರಗಡೆ ಟಾಕ್ಸಿನ್ಸ್ ಎಷ್ಟು ಬಾಡಿ ಅಬ್ಸಾರ್ಬ್ ಮಾಡ್ತಾ ಇದೆ, ಅದ್ರ ಜೊತೆಗೆ ಇವ್ರ ಬಾಡಿ ವೇಟ್ ಹೇಗಿದೆ, ಸ್ಟ್ರೆಸ್ ಆಗಲಿ ಟೆನ್ಷನ್ಸ್ ಆಗಲಿ ರಿಲೇಟೆಡ್ ಟು ಸ್ಟಡೀಸ್ ಆಗ್ಬೋದು, ಅಥವಾ ಈಗ ಕೆಲವು ಮಕ್ಕಳು ಇರ್ತಾರೆ ತಂದೆ ತಾಯಿ ಜೊತೆಗಿರೋದಿಲ್ಲ, ಸೊ ಇದು ಕೂಡ ಮಗುಗೆ ಎಫೆಕ್ಟ್ ಮಾಡುವಂಥದ್ದಿರುತ್ತೆ. ಸೊ ಈ ಸ್ಟ್ರೆಸ್ ಕಂಡೀಷನ್ಸು ಕೂಡ ಅಲ್ವಾ ಮಗು ಹೇಳ್ಕೊಂಡಿರೋದಿಲ್ಲ, ಸೊ ಅವಾಗೂ ಕೂಡ ಇಂಟರ್ನಲಿ ಹಾರ್ಮೋನಲ್ ವ್ಯತ್ಯಾಸ ಆಗುತ್ತೆ. ಮೇ ಬಿ ಆ ಟೈಮಲ್ಲಿ ತೋರಿಸೋದಿಲ್ಲ ಸಿಂಪ್ಟಮ್ಸ್, ಆಫ್ಟರ್ 3 ಇಯರ್ಸ್ ಆಫ್ಟರ್ 4 ಇಯರ್ಸ್ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗ್ತಾ ಬರುತ್ತೆ ಅವಾಗ. ಎಸ್ ಡಾಕ್ಟರ್, ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಇಂದಿನ ದಿನದ ಕಾರ್ಯಕ್ರಮದಲ್ಲಿ ನಾವು ಮಾತನಾಡ್ತಾ ಇದ್ದೀವಿ ಹಾರ್ಮೋನ್ಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳ ಬಗ್ಗೆ. ನಿಮಗೆ ಯಾವುದೇ ರೀತಿಯಾದಂಥ ಒಂದು ಥೈರಾಯ್ಡ್ ಇರ್ಬೋದು, ಪಿ ಸಿ ಓ ಡಿ ಇರ್ಬೋದು, ಅಥವಾ ಡಯಾಬಿಟಿಸ್ ಇರ್ಬೋದು, ವೆರಿಕೋಸ್ ವೇನ್ಸ್ ಇರ್ಬೋದು, ಅಥವಾ ಇನ್ಫರ್ಟಿಲಿಟಿಯಿಂದ ಮಕ್ಕಳಾಗ್ತಾ ಇಲ್ಲ, 10-15 ವರ್ಷದ ತನಕನೂ ಮಕ್ಕಳಾಗದೇ ಇರೋರಿಗೆ ಸಮಸ್ಯೆ ಸಾಕಷ್ಟು ಇರುತ್ತೆ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಅದು ಹೆಚ್ಚಾಗ್ತಾ ಇದೆ, ಮತ್ತು ನನಗೆ ಪದೇ ಪದೇ ಆಪರೇಷನ್ ಆಗ್ತಿದೆ, ಅಬಾರ್ಷನ್ ಆಗ್ತಿದೆ ಅಂತ ಅನ್ನೋರು ಕೂಡ ಕರೆ ಮಾಡ್ಬೋದು. ನಿಮಗೆ ಯಾವುದೇ ರೀತಿಯಾದ ಗೊಂದಲಗಳು, ಅನುಮಾನಗಳಿದ್ದಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಿತ ಸಮಸ್ಯೆಗಳಲ್ಲಿ ನೀವು ಕೂಡ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಕರೆ ಮಾಡ್ಬೋದು. ಡಾಕ್ಟರ್ ಇದ್ದಾರೆ ಪಾರ್ವತಿಯವರು, ನುರಿತ ವೈದ್ಯರು, ಯಾವ ಕಾರಣಕ್ಕಾಗಿ ಬಂದಿದೆ, ಯಾವ ಲಕ್ಷಣಗಳು ಕಂಡು ಬಂದರೆ ಅದು ಯಾವ ರೀತಿಯ ಸಮಸ್ಯೆ ಅಂತ ತಿಳಿಸ್ಕೊಡ್ತಾರೆ, ಮತ್ತು ಹಂತ ಯಾವ ರೀತಿಯ ಒಂದು ಸ್ಟೇಜಸ್ ಅಲ್ಲಿದೆ, ಯಾವ ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ಈ ಒಂದು ಸಮಸ್ಯೆಯಿಂದ ಆದಷ್ಟು ಹೊರಗಡೆ ಬರಬಹುದು ಅಂತ ತಿಳಿಸ್ಕೊಡ್ತಾರೆ. ಆದಷ್ಟು ಬೇಗ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಎಸ್ ಡಾಕ್ಟರ್, ಈ ಒಂದು ಸಮಸ್ಯೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳ್ತೀರಾ? ಅತಿ ಹೆಚ್ಚಾಗಿ ವಾತಾವರಣನ ಅಥವಾ ಆಹಾರನ, ಒತ್ತಡಯುಕ್ತ ಒಂದು ಜೀವನನ? ಕಂಪಲ್ಸರಿ ಇದು ಎಲ್ಲ ಏನು ಹೇಳ್ತೀರಲ್ಲ, ಅಂದರೆ ಪ್ರತಿಯೊಂದು ಪಾಯಿಂಟ್ಸು ಏನಿದೆ, ಸ್ಟ್ರೆಸ್ ರಿಲೇಟೆಡ್ ಆಗಿರಬಹುದು ಅಥವಾ ಫುಡ್ ನಾವು ತೊಗೊಳ್ಳುವಂಥದ್ದಾಗ್ಬೋದು ಅಥವಾ ಅತಿ ಹೆಚ್ಚು ತೂಕ ಆಗ್ತಿದ್ದಾರೆ, ಓವರ್ ವೇಟ್ ಆಗ್ತಾ ಇದೆ, ಸೊ ಇದು ಕೂಡ ಕಾರಣ ಆಗುತ್ತೆ ನಿಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ವೇಟ್ ಗೇನ್ ಬಗ್ಗೆ ಮಾತನಾಡೋಣ, ಒಂದು ಕರೆ ಇದೆ. ಹಲೋ, ನಮಸ್ಕಾರ. ನಮಸ್ಕಾರ, ತಮ್ಮ ಹೆಸರು? ಜ್ಯೋತಿ ಅಂತ ಮಾತಾಡ್ತಾ ಇರೋದು. ಎಲ್ಲಿಂದ ಕರೆ ಮಾಡ್ತಿರೋದು? ಬ್ಯಾಂಗ್ಳೂರಿಂದ. ಓಕೆ, ಡಾಕ್ಟರ್ ಇದ್ದಾರೆ ಪಾರ್ವತಿ ಅವರು, ತಮ್ಮ ಸಮಸ್ಯೆ ಏನಿದೆ ತಿಳಿಸಿ. ಹಲೋ ಹಲೋ, ಹೇಳಿ ಅಮ್ಮ ಜ್ಯೋತಿ. ಓಕೆ ಅಮ್ಮ, ಸರ್ಜರಿ ಮಾಡ್ಬೇಕು, ಅದರಲ್ಲಿ ಲೆಫ್ಟ್ ಅಲ್ಲಿ ಬ್ಲಾಕೇಜ್ ಇದೆ ಅಂತ ಹೇಳಿದ್ದಾರೆ. ಓಕೆ, ಅದಕ್ಕೆ ಸ್ಟೆಂಟ್ ಆಗ್ಬೇಕು, ಮತ್ತೆ ರೈಟ್ ಲೆಗ್ ಅಲ್ಲಿ ಬೆಡ್ ಮೇಲೆ ಹೋಗ್ತಾ ಇಲ್ಲ ಅಂತ ಅದಕ್ಕೆ ಸರ್ಜರಿ ಮಾಡು ಅಂತ ಹೇಳಿದ್ದಾರೆ. ಏನಾದರೂ ಹೋಮ್ ರೆಮಿಡೀಸ್ ಇದೆಯಾ ಅದಕ್ಕೆ? ಹೋಮ್ ರೆಮಿಡೀಸ್ ಇರೋದಿಲ್ಲ ಅಮ್ಮ, ಅಂದ್ರೆ ಈಗ ಆಲ್ರೆಡಿ ನಿಮ್ ಕಾಯಿಲೆ ಜಾಸ್ತಿ ಆಗಿದೆ,
ಅಂದರೆ ಹೈಪೋಥೈರಾಯ್ಡ್ ಅಂತ ಹೇಳ್ತೀವಿ, ಇದು ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗೋದು, ಥೈರಾಯ್ಡ್ ಹಾರ್ಮೋನ್ ಕರೆಕ್ಟ್ ಇರೋದಿಲ್ಲ. ವೆರಿಕೋಸ್ ವೇನ್ಸ್ ಅನ್ನೋದು ಕೂಡ ನಿಮ್ಮ ಕೆಳಗಡೆ ಸರ್ಕ್ಯುಲೇಷನ್ ಅಂದರೆ ನಿಮ್ಮದು ರಕ್ತ ಚಲನೆ ಏನಿದೆ ಅದನ್ನು ಅಡ್ಡ ಆಗ್ತಾ ಇದೆ. ಸೊ ವೆರಿಕೋಸ್ ಒಳಗಡೆ ನಿಮಗೆ ವೇನ್ಸ್ ಬ್ಲಾಕೇಜಸ್ ಆಗೋದಾಗಲಿ ಅಥವಾ ಇಲಾಸ್ಟಿಸಿಟಿ ಕಂಪ್ಲೀಟ್ ಆಗಿ ಕಡಿಮೆ ಆಗ್ತಾ ಇರೋದ್ರಿಂದ ಬ್ಲಡ್ ಫ್ಲೋ ಸರಿಯಾಗಿ ಆಗ್ತಾ ಇಲ್ಲ. ಹೋಮ್ ರೆಮಿಡೀಸ್ ಅಂದರೆ ನೀವು ವೇಟ್ ಕಡಿಮೆ ಮಾಡ್ತಾ ಬಂದರೆ ಸ್ವಲ್ಪ ನಿಮಗೆ ಸಿಂಪ್ಟಮ್ಸಲ್ಲಿ ಇಂಪ್ರೂವ್ಮೆಂಟ್ ಬರುತ್ತೆ. ಆ್ಯಂಡ್ ವೇಟ್ ರಿಡಕ್ಷನ್ ಅಗೇನ್ ನೀವು ಮಾಡಬೇಕಾಗಿರೋದು ಬೈ ಎಕ್ಸಸೈಸಸ್, ಎಕ್ಸಸೈಸ್ ಮತ್ತು ವಾಕಿಂಗ್. ನೀವು ಈ ಸ್ಟೇಜಲ್ಲಿ ನೀವು ಎಕ್ಸಸೈಸ್ ವಾಕಿಂಗ್ ಮಾಡಿದ್ರೆ ನಿಮ್ಮ ವೆರಿಕೋಸಿಟೀಸ್ ಇನ್ನೂ ಜಾಸ್ತಿ ಆಗುತ್ತೆ, ಮ ಪೇನ್ ತುಂಬ ಜಾಸ್ತಿ ಆಗುತ್ತೆ. ಸೊ ಕಂಪಲ್ಸರಿ ಅಲ್ವಾ ನೀವು ಮೆಡಿಕೇಷನ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಹೋಮಿಯೋಪತಿ ಮೆಡಿಸಿನ್ ನೀವು ಸ್ಟಾರ್ಟ್ ಮಾಡ್ತಾ ಬಂದರೆ ನಿಮಗೆ ಇಂಟರ್ನಲ್ ರಕ್ತ ಚಲನೆ ಸರಿ ಆಗೋದಕ್ಕೆ ಮತ್ತು ನಿಮ್ಮ ಥೈರಾಯ್ಡ್ ಹಾರ್ಮೋನ್, ಯಾಕಂದರೆ ಮೇನ್ ಇಂಪಾರ್ಟೆಂಟ್ ಈಗ ವೆರಿಕೋಸ್ ವೇನ್ಸ್ ಮತ್ತು ಥೈರಾಯ್ಡ್ ಹಾರ್ಮೋನ್ ನೋಡ್ತಾ ಬಂದರೆ ಥೈರಾಯ್ಡ್ ಅತಿ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ, ಯಾಕಂದರೆ ಆ ಹಾರ್ಮೋನ್ ನಿಮ್ಮ ಹೋಲ್ ಬಾಡಿಗೆ ಸರ್ಕ್ಯುಲೇಟ್ ಆಗೋದು. ಸೊ ನಿಮ್ಮ ಹಾರ್ಮೋನ್ ಸರಿ ಆಗ್ತಾ ಬಂದರೆ ವೆರಿಕೋಸಿಟೀಸು ಕಡಿಮೆ ಆಗುತ್ತೆ, ಆವಾಗ ನಿಮಗೆ ಕಂಪ್ಲೀಟಾಗಿ ಇಂಪ್ರೂವ್ಮೆಂಟ್ಸು ಬರುತ್ತೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ, ಹಲೋ, ನಮಸ್ತೆ ಮೇಡಮ್, ಮೈಸೂರಿಂದ ಕಾಲ್ ಮಾಡ್ತಾ ಇರೋದು. ನಮಸ್ಕಾರ ಅಮ್ಮ, ತಮ್ಮ ಹೆಸರು? ಶ್ವೇತಾ ಅಂತ ಹೇಳಿ. ಓಕೆ, ಡಾಕ್ಟರ್ ಇದ್ರೆ ಪಾರ್ವತಿ ಅವರು, ತಮ್ಮ ಸಮಸ್ಯೆ ಏನಿದೆ ಕೇಳಿ. ಹಲೋ, ಹಲೋ, ನಮಸ್ತೆ ಮೇಡಮ್. ನಮಸ್ಕಾರ, ಶ್ವೇತಾ ಅಂತ ಹೇಳಿ. ಹೇಳಿ ಅಮ್ಮ ಶ್ವೇತಾ. ನನ್ಗೆ ಪಿರಿಯಡ್ಸ್ ಪ್ರಾಬ್ಲಮ್ 4-5 ಇಯರ್ಸ್ ಇಂದಾನು ಇದೆ. ಓಕೆ, ಅದೇ ಮುಂಚೆ ಅಂದ್ರೆ ಮ್ಯಾರೇಜ್ ಆಗಿದೆ, ಒಂದ್ ಮಗು ಇದೆ. ಓಕೆ ಅಮ್ಮ. 2 ಇಯರ್ಸ್ ಮಗುಗೆ. ಓಕೆ, ಕರೆಕ್ಟ್ ಆಗಿ ಪಿರಿಯಡ್ಸ್ ಅಂದ್ರೆ 2 ಮಂತ್ಸ್ ಹಿಂದೆನು ಹಾಲು ಕುಡಿಸ್ತಾ ಇದ್ದೀನಿ, 2 ಇಯರ್ಸ್ ಆಗೋವರೆಗೂ. ಹೌದಮ್ಮ. ಈಗ ನಿಲ್ಸಿದೀನಿ. ಓಕೆ, ಅದ್ರ 3 ಮಂತ್ಸ್ 6 ಮಂತ್ಸ್ ಈ ತರ ಇಂಬ್ಯಾಲೆನ್ಸ್ ಆಗಿ ಪಿರಿಯಡ್ಸ್ ಆಗ್ತಾ ಇದೆ. ಓಕೆ ಅಮ್ಮ, ಅದು ಕಾರಣ ಅಲ್ಲಮ್ಮ, ನಿಮ್ಮ ಹಾರ್ಮೋನ್ಸ್ ಇದ್ದಾನೇ ಇರುತ್ತೆ. ಅಂದರೆ ಒಳಗಡೆ ನಿಮ್ಮ ಬಾಡಿನಲ್ಲಿ ಈಗ ಆಲ್ರೆಡಿ ಬ್ರೆಸ್ಟ್ ಫೀಡಿಂಗ್ ಸ್ಟಾಪ್ ಮಾಡಿದ್ದೀರಾ, ಸೊ ಎದೆ ಹಾಲು ಕುಡಿಸೋದು ಕೂಡ ಸ್ಟಾಪ್ ಮಾಡಿದ್ದೀರಲ್ಲ ಅಮ್ಮ. ಸೊ ಇವಾಗ ನಿಮಗೆ ಹಾರ್ಮೋನ್ ನಾರ್ಮಲಿಗೆ ಬರಬೇಕು. ಸೊ ನಾರ್ಮಲ್ ಬಂದಿದ ತಕ್ಷಣ ನಿಮಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ, ಆ್ಯಂಡ್ ಬ್ಲೀಡಿಂಗ್ ಪ್ರತಿ ತಿಂಗಳು ಕರೆಕ್ಟ್ ಆಗಬೇಕು. ಸೊ ಬ್ಲೀಡಿಂಗ್ ಕರೆಕ್ಟ್ ಆಗಬೇಕಾದ್ರೆ ನಿಮ್ಮ ಬಾಡಿನಲ್ಲಿ 6-7 ಹಾರ್ಮೋನ್ಸ್ ಇರುತ್ತೆ. ಆ ಹಾರ್ಮೋನ್ ಎಲ್ಲ ಕರೆಕ್ಟಾಗಿ ಸಿಕ್ರೀಟ್ ಮಾಡ್ತಾ ಇದ್ರೆ ನಿಮಗೆ ಮುಟ್ಟು ಕರೆಕ್ಟ್ ಆಗುತ್ತೆ. ಮುಟ್ಟು ಸರಿಯಾಗಿ ಆಗ್ತಾ ಇಲ್ಲ, ಈಗ 3 ತಿಂಗಳಿಗೊಮ್ಮೆ ಆಗ್ತಾ ಇದ್ದೀರಾ ಅಂದರೆ ಯಾವುದಾದ್ರೂ ಒಂದು ಹಾರ್ಮೋನ್ ಹೆಚ್ಚು ಕಡಿಮೆ ಇರುತ್ತೆ. ಸೊ ಪ್ರೊಲಾಕ್ಟಿನ್ ತುಂಬ ಹೈ ಇರೋದಾಗಲಿ ಅಥವಾ ಟೆಸ್ಟೋಸ್ಟಿರೋನ್ ತುಂಬ ಕಡಿಮೆ ಇರುತ್ತೆ, ತುಂಬ ಹೈಯರ್ ಸೈಡ್ಸು ಇರುತ್ತೆ, 100 ಮೇಲೆ ಇರುತ್ತೆ. ಸೊ ಯಾವ ಕಾರಣಕ್ಕೆ ಆಗ್ತಾ ಇದೆ ಅಂತ ನಿಮ್ಮ ಹಾರ್ಮೋನ್ಸ್ ಚೆಕ್ ಮಾಡ್ತಾ ಬಂದರೆ ಗೊತ್ತಾಗುತ್ತೆ. ಸೊ ನೀವು ಅದಕ್ಕೂ ಅಲ್ಲಮ್ಮ ಹೋಮಿಯೋಪತಿಕ್ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಾ ಬನ್ನಿ. ಸೊ ಹೋಮಿಯೋಪತಿ ಮೆಡಿಸಿನಲ್ಲಿ ನಿಮಗೆ ಸೈಡ್ ಇಫೆಕ್ಟ್ಸ್ ಇರೋದಿಲ್ಲ, ಮುಟ್ಟಾಗೋದಕ್ಕೆ ಅಂತ ಏನೂ ಮೆಡಿಸಿನ್ಸ್ ಕೊಡೋದಿಲ್ಲ. ಮೆಡಿಸಿನ್ಸ್ ನಾವೇನೇ ಕೊಟ್ಟಿರ್ತೇವೆ ನಿಮ್ಮ ಬಾಡಿ ಹಾರ್ಮೋನ್ ಕರೆಕ್ಟ್ ಆಗೋದಕ್ಕೆ. ಸೊ 6-7 ಹಾರ್ಮೋನ್ಸ್ ನಾನೇನು ಹೇಳಿದೆ, ಆ ಹಾರ್ಮೋನ್ಸ್ ಕರೆಕ್ಟಾಗಿ ಆಗ್ತಾ ಹೋದರೆ ನಿಮಗೆ ಮುಟ್ಟು ಕರೆಕ್ಟ್ ಮಂತ್ಲಿ ಸೈಕಲ್ಸು ಬರುತ್ತೆ, ಕಾಂಪ್ಲಿಕೇಶನ್ಸು ಯಾವುದು ಕೂಡ ಇರೋದಿಲ್ಲ. ಧನ್ಯವಾದಗಳು ಅಮ್ಮ ಕರೆ ಮಾಡಿದ್ದಕ್ಕಾಗಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಅವರ ದೂರವಾಣಿ ಸಂಖ್ಯೆ ಬರ್ತಾ ಇದೆ, ಅದನ್ನು ಬರೆದಿಟ್ಕೊಳ್ಳಿ. ಒಮ್ಮೆ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಳಿ, ಹಾರ್ಮೋನ್ಗಳ ವ್ಯತ್ಯಾಸ ಏನಾದರೂ ಉಂಟಾಗಿ ಸಮಸ್ಯೆ ಕಂಡು ಬಂದಿದ್ದರೆ ಖಂಡಿತವಾಗ್ಲೂ ನೈಸರ್ಗಿಕವಾದಂಥ ಒಂದು ಚಿಕಿತ್ಸೆ, ಅಡ್ಡ ಪರಿಣಾಮವಿಲ್ಲದ ಚಿಕಿತ್ಸೆ, ಶಾಶ್ವತವಾದ ಚಿಕಿತ್ಸೆ ನಿಮಗೆ ದೊರಕುತ್ತೆ ನಮ್ಮ ಹೋಮಿಯೋಪತಿ ಕ್ಲಿನಿಕ್ಕಲ್ಲಿ. ಒಮ್ಮೆ ಹೋಗಿ ಭೇಟಿ ನೀಡಿ. ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ಕಾರ, ತಮ್ಮ ಹೆಸರು? ಮೇಡಮ್ ನಮಸ್ತೆ, ನನ್ನ ಹೆಸರು ದೀಪಾ ಅಂತ. ಯಾವ ಊರಿಂದ ಕರೆ ಮಾಡ್ತಾ ಇರೋದು ದೀಪಾ ಅವರು? ಬೆಂಗಳೂರಿಂದ ಮ್ಯಾಮ್, ಯಲಹಂಕ. ಓಕೆ, ಡಾಕ್ಟರ್ ಇದ್ದಾರೆ ಪಾರ್ವತಿ ಅವರು, ತಮ್ಮ ಸಮಸ್ಯೆ ಏನಿದೆ ಕೇಳಿ ದೀಪಾ. ಹಲೋ, ಹಲೋ, ನಮಸ್ತೆ ಮೇಡಮ್. ನಮಸ್ಕಾರ ಅಮ್ಮ, ಹೇಳಿ. ನನ್ನ ಹೆಸರು ದೀಪಾ ಅಂತ. ಆಕ್ಚುಲಿ ಮದುವೆ ಆಗಿ 1.5 ಇಯರ್ ಆಯ್ತು. ನಾನೇ ಪ್ರೆಗ್ನೆನ್ಸಿ ಬೇಡ ಅಂತ ಟ್ಯಾಬ್ಲೆಟ್ಸ್ ಏನ್ ತಗೊಂಡಿಲ್ಲ. ಓಕೆ, ಎಕ್ಸಾಮ್ ಇತ್ತು, ಸೊ ನಾನೇ ಅಮ್ಮ ಮನೇಲಿದ್ದೆ. ಇತ್ತೀಚೆಗೆ ಒಂದು 2-3 ಮಂತ್ಸ್ ಇಂದ ಬೇಕು ಅಂತ ಟ್ರೈ ಮಾಡಿದೆ. ಅದು ಆಕ್ಚುಲಿ ಸ್ಕ್ಯಾನ್ ಮಾಡಿದೆ, ಒಂದು 2 ಮಂತ್ಸ್ ಲೇಟ್ ಆಗಿ ಇರೆಗ್ಯುಲರ್ ಪೀರಿಯಡ್ಸ್ ಆಯ್ತು. ಸ್ಕ್ಯಾನ್ ಮಾಡಿಸಿ PCOD, ಅದೇ ಫ್ಯೂಚರ್ ಸಜೆಷನ್ PCOD ಅಂತ ಬಂದಿದೆ. ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ. ನಾನು ಯೋಗ ಮಾಡ್ತಿದ್ದೀನಿ, ಸೊ ನನಗೆ ಅದೇ ಪ್ರೆಗ್ನೆನ್ಸಿ ಆಗ್ಬಹುದಾ ಆಗುತ್ತಾ ಅಂತ ಟ್ಯಾಬ್ಲೆಟ್ಸ್ ತಗೋತೀನಿ. ಅವರು 3 ಮಂತ್ಸ್ ತಗೋಬೇಕು ಅಂತ ಹೇಳಿದ್ದಾರೆ. ಮೆಡಿಸಿನ್ಸ್ ಇಂದ ಅಲ್ಲ ಅಮ್ಮ, ನೀವು ಜೀನ್ಸ್ ಇಂದ ಕೂಡ ಪೇರೆಂಟ್ಸ್ ಇಂದ ಬಂದಿಲ್ಲ. ಓಕೆ, ಆಕ್ಚುಲಿ ಯಾರಿಗೂ ಆ ತರ ಇಲ್ಲ. ಇಲ್ಲ ಅಮ್ಮ, ಇಲ್ಲ ಯಾಕೆ ಹೀಗಾಗಿದೆ ಅಂತ. ಅದು ನಿಮ್ ರಿಲೇಟೆಡ್ ಟು ಸ್ಟ್ರೆಸ್ ಇರುತ್ತೆ ಅಮ್ಮ, ನೀವು ಫುಡ್ ಆಗಲಿ ಅಥವಾ ನೀವು ಸ್ಟ್ರೆಸ್ ತಗೊಳ್ಳೋದು. ಈಗ ನೀವು ಯೋಗ ಸ್ಟಾರ್ಟ್ ಮಾಡಿದ್ದೀರಾ, ಒಂದು ಒಳ್ಳೇದು. ಬಟ್ ನೀವು ಮೆಡಿಸಿನ್ಸ್ ಈಗ 3 ಮಂತ್ಸ್ ಏನು ಕೊಟ್ಟಿದ್ದೀರಲ್ಲಮ್ಮ, ಅದು ಕೂಡ ನೋಡ್ಕೊಳ್ಳಿ. ನೀವು 3 ಮಂತ್ಸ್ ಆ ಮೆಡಿಸಿನ್ಸ್ ತೊಗೊಂಡಾಗ ಬ್ಲೀಡಿಂಗ್ ಆಗುತ್ತೆ, ಮತ್ತೆ ಪುನಃ ಬ್ಲೀಡಿಂಗ್ ಆಗ್ತಾ ಇಲ್ಲ ಅಂದರೆ ನಿಮ್ಮ ಹೋಮಿಯೋಪತಿಕ್ ಮೆಡಿಸಿನ್ಸ್ ಮಾಡ್ತಾ ಬಂದರೆ ನಿಮ್ಮ ಹಾರ್ಮೋನ್ ಸರಿ ಆಗುತ್ತೆ. ನೀವೀಗ ಮೆಡಿಸಿನ್ಸ್ ಮಾಡಬೇಕಾಗಿರೋದಲ್ಲಮ್ಮ, ಮಕ್ಕಳು ಆಗೋದಕ್ಕೆ ಅನ್ನೋದಕ್ಕಿಂತಲೂ ಫಸ್ಟ್ ನಿಮ್ಮದು ಬ್ಲೀಡಿಂಗ್ ಸೈಕಲ್ ಕರೆಕ್ಟ್ ಆಗಬೇಕು. ಆ್ಯಂಡ್ ನೀವೀಗ ಪ್ರಯತ್ನ ಮಾಡ್ತಾ ಇದ್ದೀರಾ 3 ಮಂತ್ಸಿಂದ, ಬಟ್ ನಿಮ್ಮ ಮುಟ್ಟೆ ಸರಿ ಇಲ್ಲ ಅಂತಂದರೂ ಕೂಡ ಪ್ರೆಗ್ನೆನ್ಸಿ ಬರೋದಿಲ್ಲ. ಪ್ರತಿ ತಿಂಗಳು ನಿಮ್ಮ ಮುಟ್ಟು ಕರೆಕ್ಟ್ ಆಗ್ತಾ ಬಂದರೆ,
ಸೊ ಮುಟ್ ಆಗಿದ್ಮೇಲೆ ನಿಮ್ ಬ್ಲೀಡಿಂಗ್ ಡೇಟ್ ನೋಡ್ಕೊಂಡ್ರೆ ನಾವು 10th 12th day ನಿಮ್ದು ಫಾಲಿಕ್ಯುಲರ್ ಸ್ಟಡಿ ಮಾಡ್ತೇವೆ. ಆ ಸ್ಕ್ಯಾನ್ ಅಲ್ಲಿ ಅಂಡಾಣು ಎಷ್ಟಿದೆ, ಸೈಜ್ ಕರೆಕ್ಟ್ ಆಗಿ ನಾರ್ಮಲ್ ಮೆಚ್ಯೂರಿಟಿ ಆಗ್ತಾ ಇದೆಯಾ ಇಲ್ಲ ಅಂತ ನೋಡೋದಕ್ಕೆ ಈ ಸ್ಕ್ಯಾನ್ ಇರುತ್ತೆ. ಸೊ ಕಂಪಲ್ಸರಿ ನಿಮ್ ಹಾರ್ಮೋನ್ ವ್ಯತ್ಯಾಸ ಆಗಿರೋದ್ರಿಂದನೇ ಇದು ಆಗ್ತಾ ಇರೋದು. ಸೊ ನೀವು ಹೋಮಿಯೋಪತಿಕ್ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಾ ಬಂದ್ರೆ ನಿಮಗೆ ಡೈರೆಕ್ಟ್ ಆಗಿ ಬ್ಲೀಡಿಂಗ್ ಆಗೋದಕ್ಕೆ ಅಥವಾ ಮಗು ಆಗಬೇಕು ಅಂತ ಡೈರೆಕ್ಟ್ ಆಗಿ ಮೆಡಿಸಿನ್ಸ್ ಯಾವುದೂ ಇರೋದಿಲ್ಲ. ನಿಮ್ ಹಾರ್ಮೋನ್ ಸರಿ ಆಗ್ತಾ ಬಂದ್ರೆ 2 to 3 months ಬ್ಲೀಡಿಂಗ್ ಸರಿ ಆಗ್ತಾ ಬರುತ್ತೆ. 4th month ನೀವು ಪ್ರಯತ್ನ ಮಾಡ್ತಾ ಬಂದ್ರೆ ಡೈರೆಕ್ಟ್ ಆಗಿ ಪ್ರೆಗ್ನೆನ್ಸಿನೂ ಬರುತ್ತೆ, ನಿಮ್ಗೆ ಯಾವುದು ಸೈಡ್ ಎಫೆಕ್ಟ್ಸು ಇರೋದಿಲ್ಲ, ಆ್ಯಂಡ್ ಯಾವುದೇ ರೀತಿ ಅಬಾರ್ಷನ್ಸ್ ಆಗೋದಾಗ್ಲಿ ಅಥವಾ ಬೇರೆ ಕಾಂಪ್ಲಿಕೇಶನ್ ಪ್ರೆಗ್ನೆನ್ಸಿ ಕಾಂಪ್ಲಿಕೇಶನ್ಸು ಕೂಡ ಬರೋದಿಲ್ಲ. ಧನ್ಯವಾದಗಳು ದೀಪ ಅವರೇ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್ ಕೂಡ ಹೇಳಿದ್ರು ಯಾವುದೇ ರೀತಿಯಾದಂಥ ಒಂದು ಡೈರೆಕ್ಟಾಗಿ ಪ್ರೆಗ್ನೆನ್ಸಿ ಆಗುವಂಥ ಒಂದು ಮಾತ್ರೆಗಳ ಬಳಕೆ ಇರ್ಬೋದು ಖಂಡಿತವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ಅದು ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಂಗೆ ಪೀರಿಯಡ್ಸ್ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಮಾತ್ರೆಗಳನ್ನು ಸೇವನೆ ಮಾಡೋದು, ತದನಂತರ ಮಾತ್ರೆಗಳ ಸೇವನೆ ಮಾಡಿದಾಗ ಮಾತ್ರ ಆ ತಿಂಗಳಲ್ಲಿ ಮಾತ್ರ ಕರೆಕ್ಟಾಗಿ ಮುಟ್ಟಾಗ್ತಾ ಇರುತ್ತೆ, ತದನಂತರ ಮತ್ತೆ ಅದು ಹೇಗಿತ್ತೋ ಇಂದಿನ ಒಂದು ದಿನಗಳಲ್ಲಿ ಹಾಗೆ ಆಗೋಕೆ ಶುರು ಆಗುತ್ತೆ. ದಯವಿಟ್ಟು ಇದನ್ನು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ಇನ್ನೂ ಮಗು ಇಲ್ಲ ಅಂತ ಹೇಳಿದ್ರಿ, ಆದಷ್ಟು ಬೇಗ ನಮ್ಮ ಹೋಮಿಯೋಪತಿಗೆ ಭೇಟಿ ನೀಡಿ. ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಇರೋದಿಲ್ಲ ಇಲ್ಲಿ. ನಿಮ್ಮ ಒಂದು ದೇಹದಲ್ಲಿ ನ್ಯಾಚುರಲ್ ಆಗಿ ಹಾರ್ಮೋನ್ಗಳು ಉತ್ಪತ್ತಿಯಾಗೋ ರೀತಿ ಇಲ್ಲಿ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ನೈಸರ್ಗಿಕವಾದಂಥ ಒಂದು ಚಿಕಿತ್ಸೆ ಅಡ್ಡ ಪರಿಣಾಮವಿರೋದಿಲ್ಲ. ಒಂದಷ್ಟು ದಿನ ಮಾಡಿ ನೋಡಿ, ಖಂಡಿತವಾಗ್ಲೂ ಉತ್ತಮವಾದಂಥ ಫಲಿತಾಂಶ ನಿಮ್ಮಲ್ಲಿ ದೊರಕುತ್ತೆ. ಈಗ ಎಸ್ ವೀಕ್ಷಕರೇ, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಬ್ರಾಂಚಸ್ಗಳು ಬೆಂಗಳೂರಿನಲ್ಲಿ 2 ಕಡೆ ಇದೆ, ಒಂದು ಮಲ್ಲೇಶ್ವರಂ ಮತ್ತು ಜಯನಗರ, ಮತ್ತು ದಾವಣಗೆರೆ, ಹುಬ್ಬಳ್ಳಿ, ಕಲಬುರಗಿ, ಮೈಸೂರು ಮತ್ತು ಹಾಸನಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಓಪನ್ ಆಗಿದೆ. ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಬ್ರಾಂಚಸ್ಸು ಇನ್ನೇನು ಇನ್ನು ಸ್ವಲ್ಪ ದಿನಗಳಲ್ಲಿ ರಾಜ್ಯದ ಎಲ್ಲ ಕಡೆ ಓಪನ್ ಆಗ್ತಾ ಇದೆ ನಮ್ಮ ಹೋಮಿಯೋಪತಿ ಕ್ಲಿನಿಕ್ಕು. ಆದಷ್ಟು ಬೇಗ ತಮ್ಮ ಒಂದು ನಿಯರೆಸ್ಟ್ ಬ್ರಾಂಚ್ಗೆ ಭೇಟಿ ನೀಡಿ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬಿಡಿ. ಅದು ಮಾನಸಿಕವಾಗಿ ಇರ್ಬೋದು, ದೈಹಿಕವಾಗಿ ಇರ್ಬೋದು, ಆರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಒಮ್ಮೆ ಭೇಟಿ ನೀಡಿ ಉತ್ತಮವಾದಂತಹ ಒಂದು ಚಿಕಿತ್ಸೆ ನಿಮಗೆ ದೊರಕುತ್ತೆ. ಎಸ್ ಡಾಕ್ಟರ್, ನೀವು ಹೇಳ್ತಿದ್ರಿ ತೂಕ ಹೆಚ್ಚಾಗುವಿಕೆ ಬಗ್ಗೆ ಮತ್ತಷ್ಟು ಮಾಹಿತಿ. ಸೊ ಇದನ್ನ ನಾವು ಒಬೆಸಿಟಿ ಅಂತ ಹೇಳ್ತೇವೆ. ಸೊ ತೂಕ ಅತಿ ಹೆಚ್ಚಾಗಿರೋದು ನಿಮ್ದು ಹೈಟಿಗೆ ಮತ್ತು ನಿಮ್ದು ಏಜಿಗೆ ರಿಲೇಟೆಡ್ ನೀವು ನೋಡ್ತಾ ಬಂದ್ರೆ BMI ಅಂತ ಟೆಸ್ಟ್ ಬರುತ್ತೆ. ಸೊ ಬಾಡಿ ಮಾಸ್ ಇಂಡೆಕ್ಸ್ ಎಷ್ಟಿದೆ, ಸೊ ನಿಮ್ದು ವೇಟ್ ತುಂಬಾ ಹೈ ತೋರಿಸ್ತಾ ಇದೆ, BMI ಮೋರ್ ದನ್ 25-28 ಎಲ್ಲ ಹೋಗ್ತಾ ಇದ್ರೆ ನಾವು ಅದನ್ನ ಓವರ್ ವೇಟ್ ಮತ್ತು ಒಬೆಸಿಟಿ ಅಂತ ಹೇಳ್ತೇವೆ. ಸೊ ಈ ತೂಕ ಕೂಡ ನಿಮಗೆ ಸಡನ್ ಆಗಿ ಇನ್ಕ್ರೀಸ್ ಆಗೋದಾಗ್ಲಿ, ಸಡನ್ ಆಗಿ ಡಿಕ್ರೀಸ್ ಆಗೋದಾಗ್ಲಿ, 2-3 kg ಒಂದೇ ತಿಂಗಳಲ್ಲಿ ಕಡಿಮೆ ಆಗ್ತಿದ್ದೀರಾ, ಅಥವಾ 2-3 kg ನೀವು ತುಂಬ ಗೇನ್ ಆಗ್ತಿದ್ದೀರಾ, ಜಾಸ್ತಿ ಆಗ್ತಿದ್ದೀರಾ ಒಂದೇ ಮಂತಲ್ಲಿ. ಕೆಲವು ಪೇಷಂಟ್ಸ್ ಹೇಳ್ತಾರೆ 6 months ನಾವು 8 kg ಜಾಸ್ತಿ ಆಗಿದ್ದೇವೆ, 10 kg ಜಾಸ್ತಿ ಆಗಿದ್ದೇವೆ. ಸೊ ಈ ಸಡನ್ ಪುಟ್ ಆನ್ ಆಗ್ತಾ ಇರೋದು, ಸಡನ್ ಆಗಿ ತೂಕ ಜಾಸ್ತಿ ಆಗೋದು ಅಥವಾ ಸಡನ್ ಆಗಿ ವೇಟ್ ಕಡಿಮೆ ಆಗೋದು, ಎರಡೂ ಕೂಡ ನಿಮಗೆ ಥೈರಾಯ್ಡ್ ಲಕ್ಷಣಗಳ ತೋರಿಸುತ್ತೆ. ಸೊ ಥೈರಾಯ್ಡ್ ಅನ್ನೋದು ಕೂಡ ಅಲ್ವಾ ನಿಮಗೆ ಒಂದು ಹಾರ್ಮೋನ್ ರಿಲೇಟೆಡ್ ಇರುತ್ತೆ, ಥೈರಾಯ್ಡ್ ಡಿಸಾರ್ಡರ್ಸ್ ಅಂತ ನಾವು ಹೇಳ್ತೇವೆ. ಸೊ ಅದು ಕೂಡ ಒಂದು ಗ್ರಂಥಿ. ಸೊ ಈ ಗ್ರಂಥಿಯಿಂದಾನೇ ಹಾರ್ಮೋನ್ ರಿಲೀಸ್ ಆಗೋದು. ಸೊ ಹಾರ್ಮೋನ್ ರಿಲೀಸ್ ಆಗಬೇಕಾದ್ರೆ ಪ್ರತಿಯೊಂದು ಗ್ರಂಥಿ ಕೂಡ ನಮ್ಮ ಬಾಡಿನಲ್ಲಿ ಮೇನ್ ಮೇಜರ್, ನೀವು ಮಾಸ್ಟರ್ ಗ್ಲ್ಯಾಂಡ್, ಪಿಟ್ಯೂಟರಿ ಗ್ಲ್ಯಾಂಡ್ ಇಟ್ಕೊಂಡು ಥೈರಾಯ್ಡ್ ಗ್ಲ್ಯಾಂಡ್, ಓವರಿಯನ್ ಗ್ಲ್ಯಾಂಡ್, ಸೊ ಈ ಮೂರು ಗ್ಲ್ಯಾಂಡ್ಸು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ಅದಕ್ಕೆ ನಾವು ಇದನ್ನು PTO axis ಅಂತ ಹೇಳ್ತೇವೆ. ಸೊ ಎಲ್ಲೇ ಕೂಡ ನಿಮಗೆ ಇದರಲ್ಲಿ ಡಿಸ್ಟರ್ಬೆನ್ಸಸ್ ಆಗ್ತಿದೆ, ಸೊ ಥೈರಾಯ್ಡ್ ಹಾರ್ಮೋನ್ ಇರಬಹುದು, ಸೊ T3 T4 ಅಂತ ಸಿಕ್ರೆಟ್ ಆಗ್ತಾ ಬರುತ್ತೆ, ಟ್ರೈಐಡೋ ಥೈರೋನಿನ್, ಟೆಟ್ರಾಐಡೋ ಥೈರೋನಿನ್ ಅಂತ. ಈ ಹಾರ್ಮೋನ್ಸ್ ಅಲ್ಲಿ ನಿಮಗೆ ಹೆಚ್ಚು ಕಡಿಮೆ ತೋರಿಸಿದಾಗ ಆಟೋಮೆಟಿಕ್ ಆಗಿ ನಿಮಗೆ ಓವರೀಸ್ ಅಲ್ಲೂ ಕೂಡ ಎಫೆಕ್ಟ್ ಆಗುತ್ತೆ. ಅದಕ್ಕಾಗಿ ನೀವು ಮ್ಯಾಕ್ಸಿಮಮ್ ಥೈರಾಯ್ಡ್ ಪೇಷಂಟ್ಸ್ ನೋಡ್ಕೊಳ್ಳಿ, ಹೈಪೋಥೈರಾಯ್ಡ್ ಪೇಷಂಟ್ಸ್ ಅಂತ ಹೇಳ್ತಾರೆ. ಹೈಪೋಥೈರಾಯ್ಡಿಗೆ ಆಲ್ರೆಡಿ ಮೆಡಿಸಿನ್ಸ್ ಮಾಡ್ತಿರ್ತಾರೆ, ಬಟ್ ಸ್ಟಿಲ್ ಇವಾಗೂ ಕೂಡ ಅವರಿಗೆ ಮುಟ್ ಸರಿಯಾಗಿ ಆಗೋದಿಲ್ಲ. ಸೊ ಮುಟ್ಟಾಗೋದಕ್ಕೆ ಮತ್ತೊಂದು ಬೇರೆ ಮೆಡಿಸಿನ್ಸ್ ಯೂಸ್ ಮಾಡ್ತಿರ್ತಾರೆ. ಹೋಮಿಯೋಪತಿನಲ್ಲಿ ಅಲ್ವಾ ನಿಮಗೆ ಈಗ ಥೈರಾಯ್ಡ್ ಹಾರ್ಮೋನ್ ಪ್ರಾಬ್ಲಮ್ ಆಗಿದೆ, ಸೊ ಥೈರಾಯ್ಡ್ ಹಾರ್ಮೋನ್ ಸರಿಪಡಿಸ್ತಾ ಬಂದರೆ ನಿಮಗೆ ಮುಟ್ಟು ಕೂಡ ಆಗಬೇಕು. ಸೊ ಅದಕ್ಕೆ ಸಪ್ರೇಟ್ ಮೆಡಿಸಿನ್ಸ್ ಅಂತ ಇರೋದಿಲ್ಲ, ಬಿಕಾಸ್ ಥೈರಾಯ್ಡ್ ಗ್ಲ್ಯಾಂಡೇ ನಿಮಗೆ ಓವರಿ ಗ್ಲ್ಯಾಂಡ್ ಎರಡೂ ಕೂಡ ನಿಮಗೆ ಅದು ಹಾರ್ಮೋನ್ ರಿಲೇಟೆಡ್ ಇರೋದು, ಆ್ಯಂಡ್ ಅದನ್ನು ನೋಡ್ಕೊಳ್ಳೋದೇ ನಿಮ್ಮ ಥೈರಾಯ್ಡ್ ಹಾರ್ಮೋನ್. ಸೊ ಮ್ಯಾಕ್ಸಿಮಮ್ ಹೈಪೋಥೈರಾಯ್ಡ್ ಪೇಷಂಟ್ಸಲ್ಲಿ ಈ PCOD ಲಕ್ಷಣಗಳು ಜಾಸ್ತಿ ಇರುತ್ತೆ, ಮ್ಯಾಕ್ಸಿಮಮ್ ಎಲ್ಲ ಥೈರಾಯ್ಡ್ ಪೇಷಂಟ್ಸಲ್ಲಿ. ಸೊ ಹೈಪೋಥೈರಾಯ್ಡ್ ಅಂತ ಯಾರು ಬರ್ತಾರೆ, TSH ತುಂಬ ಜಾಸ್ತಿ ಇರುತ್ತೆ, 5.5 ಹೈಯರ್ ಸೈಡ್ಸ್ ಇರುತ್ತೆ. ಸೊ ಇದನ್ನು ನಾವು ಹೈಪೋಥೈರಾಯ್ಡ್ ಅಂತ ಹೇಳ್ತೇವೆ. ಸೊ ಅವಾಗ ಹಾರ್ಮೋನ್ ಮೆಡಿಸಿನ್ಸ್ ಮಾಡಿದ್ರೂ ಕೂಡ ಹಲವಾರು ಮೆಡಿಸಿನ್ಸ್ ತೊಗೊಳ್ತಾ ಇರ್ತಾರೆ, ಸೊ ಸ್ಕಿನ್ನಿಗೆ ಒಂದಾಗಿರ್ಬಹುದು, ಹೇರ್ ಫಾಲಿಗೆ ಒಂದಾಗಿರ್ಬಹುದು, ಮುಟ್ಟಾಗೋದಕ್ಕೊಂದಿರುತ್ತೆ, ಬಿಳಿ ಮಚ್ಚೆ ಆದರೆ ಅದಕ್ಕೊಂದು ಅಪ್ಲಿಕೇಶನ್ಸ್ ಇರುತ್ತೆ. ಸೊ ಈ ಥರ ಸಿಂಪ್ಟಮ್ಯಾಟಿಕ್ ಮೆಡಿಸಿನ್ಸ್ ಮಾಡೋಕ್ಕಿಂತಲೂ ನಿಮಗೆ ಮೇನ್ ರೂಟ್ ಕಾಸ್ ಏನಿದೆ, ಯಾವ ಕಾರಣಕ್ಕೆ ಎಲ್ಲ ಸಿಂಪ್ಟಮ್ಸ್ ಬರ್ತಾ ಇದೆ, ಅದನ್ನ ನೋಡಿಕೊಂಡು ನೀವು ಮೆಡಿಸಿನ್ಸ್ ಮಾಡ್ತಾ ಬಂದರೆ ಇರೋ ಸಿಂಪ್ಟಮ್ಸು ಕಡಿಮೆ ಆಗುತ್ತೆ, ಕಾಂಪ್ಲಿಕೇಶನ್ಸ್ ಕೂಡ ಬರೋದಿಲ್ಲ ಅಂತ ಹೇಳ್ಬೋದು. ಎಸ್ ಡಾಕ್ಟರ್, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದರೆ, ನಾವು ಸಣ್ಣ ಇದ್ದೀವಿ ದಪ್ಪ ಆಗಬೇಕಂತ ಯಾರೂ ಕೇಳೋರಿಲ್ಲ. ನಾನು ದಪ್ಪ ಇದ್ದೀನಿ ಡಾಕ್ಟರ್ ಹೇಳಿದ್ದಾರೆ 10 kg ಕಡಿಮೆ ಆಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಒಬೆಸಿಟಿ ಅನ್ನೋದು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ, ಇದರ ಬಗ್ಗೆ ಮಾತನಾಡೋಣ. ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ, ನಮಸ್ಕಾರ. ನಮಸ್ಕಾರ, ತಮ್ಮ ಹೆಸರು? ನನ್ನ ಹೆಸರು ಮೊಹಮ್ಮದ್ ಅಲೀಫ್ ಅಂತ. ಓಕೆ, ಡಾಕ್ಟರ್ ಇದ್ದಾರೆ ಪಾರ್ವತಿ ಅವರು, ತಮ್ಮ ಸಮಸ್ಯೆ ಏನಿದೆ ಕೇಳಿ. ಹಲೋ, ಹಲೋ, ನಮಸ್ಕಾರ ಹೇಳಿ.
ನನಗೆ ಶುಗರ್ ಇದೆ ಮೇಡಮ್. ಓಕೆ, ಎಷ್ಟು ವರ್ಷ ಆಯ್ತು? ಎಂಟು ವರ್ಷ ತನಕ ಆಯ್ತು ಈಗ. ಓಕೆ, ಮೆಡಿಸಿನ್ಸ್ ತಗೊಳ್ತಿದ್ದೀರಾ ನೀವು ಶುಗರಿಗೆ? ಮೆಡಿಸಿನ್ ಅಂದ್ರೆ ಡಯಾಬಿಟಿಸ್ ತೆಗೆಯುತ್ತಿದ್ದೀನಿ. ಓಕೆ ಓಕೆ, ಡಯಾಲಿಸಿಸ್ ಮಾಡಿಸ್ತಾ ಇದ್ದೀರಾ ನೀವು? ಹೌದೌದು. ಓಕೆ, ಇವಾಗ ನಿಮ್ದು ರೀಸೆಂಟ್ ಕ್ರಿಯಾಟಿನಿನ್ ಲೆವೆಲ್ ಎಷ್ಟಿದೆ? ಮಂಡಿ ಕಾಲೆಲ್ಲ ನೋವು ಉಂಟು. ಎಷ್ಟು ವರ್ಷದಿಂದ ಡಯಾಲಿಸಿಸ್ ಮೇಲೆ ಇದ್ದೀರಾ ನೀವು? ಈಗ ಒಂದು 8 ವರ್ಷದಿಂದ ತೆಗಿತಾ ಇದ್ದೀನಿ. ಓಕೆ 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 ಓಕೆ, ಅದು ಕಂಟಿನ್ಯೂ ಆಗಿ ತೆಗಿತಾ ಇಲ್ಲ, ಬಿಟ್ಟು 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 ತೆಗಿತಾ ಆಯುರ್ವೇದಿಕ್ ಅಲ್ಲಿ. ಓಕೆ ಓಕೆ, ಬಟ್ ನೀವು ಮೆಡಿಸಿನ್ಸ್ ಮಾಡ್ಕೊಳ್ಳಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಬಟ್ ನೀವು ರಿಪೀಟೆಡ್ಲಿ ಅಲ್ವಾ ರಿಪೋರ್ಟ್ಸ್ ಮಾಡ್ತಾ ಬನ್ನಿ. 3 ಮಂತ್ಸಿಗೆ ಒಮ್ಮೆ ಅಲ್ವಾ ನೀವು ನಿಮ್ದು ಕಿಡ್ನಿ ಫಂಕ್ಷನ್ ಟೆಸ್ಟ್ ಮತ್ತು ನಿಮ್ಮ ಶುಗರ್ ಲೆವೆಲ್ಸ್ HbA1c ಅಂತ ಬರುತ್ತೆ, ಇದು ಆವ್ರೇಜ್ ಬರುತ್ತೆ ನಿಮಗೆ. ಸೊ 3 ತಿಂಗಳದ ಆವ್ರೇಜ್ ಎಷ್ಟಿದೆ ಅಂತ HbA1c ಮೂಲಕ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಕಿಡ್ನಿ ಫಂಕ್ಷನ್ ಟೆಸ್ಟ್ ಮಾಡ್ತಾ ಬಂದರೆ ನಿಮ್ಮ ಕಿಡ್ನಿ ಎಷ್ಟು ಫಿಲ್ಟ್ರೇಷನ್ ಮಾಡ್ತಾ ಇದೆ, ಎಷ್ಟು ಕೆಲಸ ಮಾಡ್ತಾ ಇದೆ ಅಂತ ಗೊತ್ತಾಗುತ್ತೆ. ಸೊ ಇದಕ್ಕೆ ಅಲ್ವಾ ನೀವು ಮೆಡಿಸಿನ್ಸಿಗೆ ಆಲ್ರೆಡಿ ಆಯುರ್ವೇದಿಕ್ ತೊಗೊಳ್ತಿದ್ದೀರಾ. ಬಟ್ ರಿಪೋರ್ಟ್ಸಲ್ಲಿ ಇಂಪ್ರೂವ್ಮೆಂಟ್ಸ್ ಹೇಗಿದೆ ಅಂತ ನೋಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಹೋಮಿಯೋಪತಿಕ್ ಮೆಡಿಸಿನ್ಸ್ ಮಾಡಿದ್ರು ಹೋಮಿಯೋಪತಿ ಮೆಡಿಸಿನ್ಸಲ್ಲಿ ನಿಮಗೆ ಇನ್ಸುಲಿನ್ ಸಿಕ್ರೀಷನ್ ಆಗೋದಕ್ಕೆ ಕ್ರಿಯಾಟಿನಿನ್ ಕಂಪ್ಲೇಂಟ್ಸ್ ಏನಾದರೂ ತೋರಿಸ್ತಾ ಇದೆ, ನಿಮ್ಮ ಕ್ರಿಯಾಟಿನಿನ್ ತುಂಬ ಹೈ ಹೋಗ್ತಾ ಇದೆ, ಮೋರ್ ದ್ಯಾನ್ 1.82 ಮೇಲೆ ಹೋಗ್ತಾ ಇದೆ ಅಂದರೆ ಕಿಡ್ನಿ ಫಿಲ್ಟ್ರೇಷನ್ ಆಗ್ತಿಲ್ಲ ಅಂತ ಗೊತ್ತಾಗುತ್ತೆ. ಅದಕ್ಕೂ ಸಹ ಹೋಮಿಯೋಪತಿಕ್ ಮೆಡಿಸಿನ್ಸ್ ಇದೆ, ಯಾಕಂದರೆ ಇದ್ರ ಮೂಲ ಕಾರಣ ಅಲ್ವಾ ನಿಮ್ಮ ಡಯಾಬಿಟಿಸ್ ಇರುತ್ತೆ. ಸೊ ಡಯಾಬಿಟಿಕ್ ಫ್ಲಕ್ಚುಯೇಷನ್ ಆಗೋದು, ಪ್ಲಸ್ ನಿಮ್ಮ ಬ್ಲಡ್ ಪ್ರೆಷರ್ ನಾವೇನು ಹೇಳ್ತೇವೆ, ಸೊ ಮೋರ್ ದ್ಯಾನ್ 140/90 ನಿಮ್ಮ BP ಹೋಗ್ತಾ ಇದ್ರೆ ಅದರಿಂದನೂ ನಿಮಗೆ ಕಿಡ್ನಿ ಫಿಲ್ಟ್ರೇಷನ್ ಮೇಲೆ ಎಫೆಕ್ಟ್ ಮಾಡುತ್ತೆ. ಸೊ ರೂಟ್ ಕಾಸಸ್ ಯಾವ್ದಾವ್ದಿದೆ, ಯಾವೆಲ್ಲ ಹಾರ್ಮೋನ್ಸ್ ಎಫೆಕ್ಟ್ ಆಗಿದೆ ಅದನ್ನ ನೋಡಿಕೊಂಡು ಮೆಡಿಸಿನ್ಸ್ ಮಾಡ್ತಾ ಬಂದರೆ ಇಂಪ್ರೂವ್ಮೆಂಟ್ಸ್ ಬರುತ್ತೆ ಮತ್ತು ಕಾಂಪ್ಲಿಕೇಶನ್ಸು ಇರೋದಿಲ್ಲ. ಧನ್ಯವಾದಗಳು ಸರ್ ಕರೆ ಮಾಡಿದ್ದಕ್ಕಾಗಿ. ಒಮ್ಮೆ ಸಮಯ ಮಾಡಿಕೊಂಡು ನಿಮ್ಮ ಒಂದು ನಿಯರೆಸ್ಟ್ ಬ್ರಾಂಚ್ಗೆ ಭೇಟಿ ನೀಡಿ ಖಂಡಿತವಾಗ್ಲೂ ಈ ಒಂದು ಡಯಾಲಿಸಿಸ್ ಮಾಡೋದನ್ನು ಬಿಟ್ಟು ಮತ್ತೆ ಯಾವ ರೀತಿಯಾದಂಥ ಒಂದು ಉತ್ತಮ ಚಿಕಿತ್ಸೆಯನ್ನು ನೀಡ್ಬೋದು ಅದೆಲ್ಲ ನಮ್ಮ ಹೋಮಿಯೋಪತಿನಲ್ಲಿ ನಿಮಗೆ ಸಿಕ್ಕುತ್ತೆ. ನಿಮ್ಮ ಒಂದು ಈ ಸಮಸ್ಯೆಯನ್ನು ಶಾಶ್ವತವಾಗಿ ಹೋಗಲಾಡ್ಸೋಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳಬಹುದು. ಈಗ ಮತ್ತೊಂದು ಕರೆ ಇದೆ. ಹಲೋ ಹಲೋ ಮೇಡಮ್, ನಾನು ನಿರ್ಮಲಾ ಅಂತ. ಓಕೆ, ಎಲ್ಲಿಂದ ಕರೆ ಮಾಡ್ತಿರೋದು? ಬ್ಯಾಂಗ್ಳೂರಿಂದ ಮೇಡಮ್. ಓಕೆ, ಡಾಕ್ಟರ್ ಇದ್ದಾರೆ ಪಾರ್ವತಿ ಅವರು, ತಮ್ಮ ಸಮಸ್ಯೆ ಏನಿದೆ ಕೇಳಿ ನಿರ್ಮಲ ಅವರೇ. ಹಲೋ ಮೇಡಮ್. ಹಲೋ ಅಮ್ಮ, ಹೇಳಿ. ಮೇಡಮ್, ನನಗೆ ಇವಾಗ 30 ಇಯರ್ಸ್, ನನಗೆ 4 ಇಯರ್ಸ್ ಒಂದು ಬೇಬಿ ಇದೆ. ಓಕೆ, ನಾನು ಸೆಕೆಂಡ್ ಬೇಬಿಗೆ ಟ್ರೈ ಮಾಡ್ತಾ ಇದ್ವಿ. ಓಕೆ ಅಮ್ಮ. ಏನಾಗಿದೆ ಅಂದ್ರೆ ನಾನು ವೆಯ್ಟ್ ಬಂದು ಹೈಟ್ 5 ಫೀಟ್, ವೆಯ್ಟ್ 67.something ಇದೆ. ಓಕೆ ಅಮ್ಮ. ಡಾಕ್ಟರ್ ಹತ್ರ ಕೇಳಿದಕ್ಕೆ ಒಂದು ಹಾರ್ಮೋನ್ ಮಾತ್ರ ಎಲ್ಲ ಚಂದ, ಒಂದ್ ಹಾರ್ಮೋನ್ ಮಾತ್ರ ಸ್ವಲ್ಪ ವೇರಿಯೇಷನ್ ಇದೆ, ವೆಯ್ಟ್ ರೆಡ್ಯೂಸ್ ಆಗಕ್ ಹೇಳಿದ್ರು, ಮತ್ತೆ ಕ್ವಾಲಿಟಿ ಎಗ್ ರಿಲೀಸ್ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಹೌದಮ್ಮ, ಹೌದು. ಸೊ ಅದಕ್ಕೋಸ್ಕರ ಇವಾಗ 64 ಆಗಿದ್ದೀನಿ, 4 ಮಂತ್ಸ್ ಆದ್ಮೇಲೆ 63 ಇದೀನಿ ಇವಾಗ ವೆಯ್ಟ್. ಓಕೆ. ಸೊ ಇವಾಗ ಮಂತ್ಲಿ ಕರೆಕ್ಟ್ ಆಗಿ ಆಗ್ತಾ ಇದ್ದೀನಿ, ಬಟ್ ಕ್ವಾಲಿಟಿ ಎಗ್ ಇನ್ನೂ ಸರಿಯಾಗಿ ರಿಲೀಸ್ ಆಗ್ತಾ ಇಲ್ಲ, ಇನ್ನೂ ಯಾಕೆ ಕಲ್ವೀವ್ ಆಗ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ಈ ಮಂತ್ಲಿ ಸೈಕಲ್ 4 kg ರೆಡ್ಯೂಸ್ ಆಗಿದೀನಿ. ಓಕೆ ಅಮ್ಮ, ಬಟ್ ಮಂತ್ಲಿ ಸೈಕಲ್ ಆಗ್ತಾ ಇರೋದು ನಿಮ್ಮ ಮಾತ್ರೆ ತಗೊಂಡು ಆಗ್ತಿದ್ದೀರಾ ಅಮ್ಮ, ಅಥವಾ ನ್ಯಾಚುರಲ್ ಬ್ಲೀಡಿಂಗ್ ಆಗ್ತಿದ್ಯಾ? ನ್ಯಾಚುರಲ್ ಆಗಿ ಆಗ್ತಾ ಇದೀನಿ. ಓಕೆ ಅಮ್ಮ. ಸೊ ಇವಾಗೂ ಕೂಡ ನೋಡ್ಕೊಳ್ಳಿ, ನೀವು ನಾರ್ಮಲ್ ಬ್ಲೀಡಿಂಗೇ ಆಗ್ತಾ ಇದೆ, ಮೆಡಿಕೇಶನ್ಸ್ ಇಲ್ಲದೇ ಬ್ಲೀಡಿಂಗ್ ಆಗ್ತಿದ್ದೀರಾ ಅಂತಂದರೆ ಒಳ್ಳೆಯದು. ಸೊ ನೀವು ವೆಯ್ಟ್ ರಿಡಕ್ಷನ್ ಮಾಡೋದ್ರಿಂದನು ಇಂಪ್ರೂವ್ಮೆಂಟ್ಸ್ ಬರುತ್ತೆ ಅಮ್ಮ. ಬಟ್ ಮತ್ತೆ ನೀವು ಪುನಃ ಇನ್ನೊಂದು 2 ಮಂತ್ಸ್ ಬಿಟ್ಟು ಫಾಲಿಕ್ಯುಲರ್ ಸ್ಟಡಿ ಅಂತ ಇರುತ್ತೆ, ಆ ಟೆಸ್ಟ್ ಮಾಡಿಸಿ. 12th day, 14th day, 16th day ಮಾಡಿದಾಗ ಎಷ್ಟು MM ತೋರಿಸ್ತಾ ಇದೆ ನಿಮ್ಮ ಅಂಡಾಶಯದಿಂದ ಅಂಡಾಣು ಬಿಡುಗಡೆ ಆಗಿರೋದಂತ ಗೊತ್ತಾಗುತ್ತೆ. ಸೊ ಅದು ನಿಮಗೆ ಮತ್ತೆನೂ ಕೂಡ 9 mm, 10 mm ಇದ್ದರೆ ಹೋಮಿಯೋಪತಿಕ್ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಾ ಬನ್ನಿ ಅಮ್ಮ. ನಿಮಗೆ ಡೈರೆಕ್ಟಾಗಿ ಇಂಜೆಕ್ಷನ್ಸ್ ಮೂಲಕ ಆಗಲಿ ಅಥವಾ ಹಾರ್ಮೋನ್ಸ್ ಇಲ್ಲ ಅಂದಿದ್ದಕ್ಕೆ, ಈಗ LH ಹಾರ್ಮೋನ್ ಇದೆ, ಸೊ ಲೂಟ್ರನೈಂಗ್ ಹಾರ್ಮೋನ್ ಏನಿದೆ, ಲೂಟ್ರನೈಸಿಂಗ್ ಹಾರ್ಮೋನ್, ನಿಮಗೆ ಈ ಎಗ್ ರಿಲೀಸಿಂಗಿಗೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಹಾರ್ಮೋನ್ಸ್ ಎಲ್ಲ ನಿಮ್ಮ ಬಾಡಿಯಿಂದನೇ ಉತ್ಪತ್ತಿ ಆಗಬೇಕು. ಸೊ ಮೆಡಿಸಿನ್ಸ್ ಹೋಮಿಯೋಪತಿಕ್ ಮಾಡ್ತಾ ಬಂದರೆ ನ್ಯಾಚುರಲ್ ಹಾರ್ಮೋನ್ ರಿಲೀಸ್ ಆಗ್ತಾ ಬರುತ್ತೆ, ಅದರಿಂದ ಎಗ್ ಸೈಜು ಇಂಪ್ರೂವ್ಮೆಂಟ್ ಬರುತ್ತೆ, ಕನ್ಸೀವ್ ಆಗೋದ್ರಲ್ಲೂ ಹೆಲ್ಪ್ ಆಗುತ್ತೆ ಅಮ್ಮ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ನಿಮ್ಮ ಈ ಸಮಸ್ಯೆಯನ್ನು ಹೋಗಲಾಡಿಸುವಲ್ಲಿ ನಮ್ಮ ಹೋಮಿಯೋಪತಿ ಚಿಕಿತ್ಸೆ ಸಹಕಾರಿಯಾಗುತ್ತೆ. ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲದೆ ಇರುವಂಥ ಚಿಕಿತ್ಸೆ ಒಮ್ಮೆ ಹೋಗಿ ಭೇಟಿ ನೀಡಿ. ಈಗ ಇನ್ನೊಂದು ಕರೆ ಸಿದ್ಧವಾಗಿದೆ. ಹಲೋ ಹಲೋ ನಮಸ್ಕಾರ, ತಮ್ಮ ಹೆಸರು? ಮಂಗಳಾ ಮೇಡಮ್. ಎಲ್ಲಿಂದ ಕರೆ ಮಾಡ್ತಿರೋದು? ಮಾತನಾಡಿ, ಡಾಕ್ಟರ್ ಇದ್ದಾರೆ ಪಾರ್ವತಿ ಅವರು. ಹಲೋ ಹಲೋ ಹಾ ಹೇಳಿ ಅಮ್ಮ. ಹಲೋ ಅಮ್ಮ ಹೇಳಿ. ಟಿವಿ ನೋಡ್ಕೊಂಡು ಮಾತನಾಡ್ಬಿಡಿ ಮಾ, ಡಾಕ್ಟರ್ ಮಾತನಾಡ್ತಿದ್ದಾರೆ, ತಮ್ಮ ಸಮಸ್ಯೆಯನ್ನ ಕೇಳಿಸ್ಕೊಳ್ತಾ ಇದ್ದಾರೆ, ಹೊರಗಡೆ ಬನ್ನಿ, ಇಲ್ಲ ದಯವಿಟ್ಟು ಟಿವಿ ವಾಲ್ಯೂಮ್ ನ ಮ್ಯೂಟ್ ಮಾಡಿ. ಹಲೋ ಹಲೋ ಅಮ್ಮ ಹೇಳಿ.
ಆಯ್ತಮ್ಮ, ನೀವು ಕ್ಲಿನಿಕ್ ಅಡ್ರೆಸ್ ಕೊಡ್ತಾರಲ್ಲಮ್ಮ, ಕೆಳಗಡೆ ನಂಬರ್ ಬರ್ತಾ ಇದೆ, ಅಲ್ಲಿ ಕಾಲ್ ಮಾಡಿ ಅಡ್ರೆಸ್ ಹೇಳ್ತಾರೆ, ಬಂದ್ ಭೇಟಿಯಾಗಿ ಅಮ್ಮ. ಧನ್ಯವಾದಗಳು ಅಮ್ಮ ಕರೆ ಮಾಡಿದ್ದಕ್ಕಾಗಿ. ದೂರವಾಣಿ ಸಂಖ್ಯೆ ಬರ್ತಾ ಇದೆ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಅವ್ರದ್ದು, ಅವ್ರಿಗೆ ಕರೆ ಮಾಡಿ ಖಂಡಿತವಾಗ್ಲೂ ಡಾಕ್ಟರ್ ಪಾರ್ವತಿ ಅಂತ ಕೇಳಿ ಅವ್ರು ನಿಮಗೆ ಮಾತನಾಡೋದಕ್ಕೆ ನಿಮ್ಗೇನು ಸಮಸ್ಯೆಗಳಿದೆ ಅದನ್ನು ಅವ್ರಿಗೆ ತಿಳಿಸಿ, ತದನಂತರ ಯಾವ ರೀತಿಯ ಒಂದು ಚಿಕಿತ್ಸೆ ನಿಮ್ಮ ಒಂದು ಸಮಸ್ಯೆಗೆ ಸೂಕ್ತವಾಗುತ್ತೆ ಅಂತ ಹೇಳಿ ಅವ್ರು ನಿಮಗೆ ಉತ್ತಮವಾದ ಔಷಧಿಗಳನ್ನು ನಿಮಗೆ ಸೂಚನೆ ಮಾಡ್ತಾರೆ. ಎಸ್ ಡಾಕ್ಟರ್, ತೂಕ ಹೆಚ್ಚಾಗಬೇಕೆ ಜೊತೆಗೆ ಈಗ ಅತಿಯಾಗಿ ತಲೆ ಕೂದಲು ಉದುರೋದಾಗಿರ್ಬೋದು, ಮುಖದಲ್ಲಿ ಅನಗತ್ಯ ಕೂದಲು ಬೆಳೆಯೋದು ಎಸ್ಪೆಷಲಿ ಕಾಮನ್ ಆಗಿ ನೋಡ್ತಾ ಇದ್ದೀವಿ ಇತ್ತೀಚಿನ ಮಹಿಳೆಯರಲ್ಲಿ. ಎಲ್ಲರಿಗೂ ಮುಖದಲ್ಲಿ ತುಂಬ ಹೇರ್ಸ್ ಇರುತ್ತೆ, ಇಲ್ಲ ಪಿಂಪಲ್ಸ್ ಇರುತ್ತೆ, ಇವೆರಡು ಕಾಮನ್ ಆಗಿರುತ್ತೆ. ಯಾಕೆ ಹಾರ್ಮೋನ್ಸ್ ಅಲ್ವಾ, ಈಗ ನೀವು ಯಾವುದೇ ಫಿಮೇಲ್ ಅಲ್ಲಿ ನೋಡಿದ್ರೆ ಈಗ ಪಿಂಪಲ್ಸ್ ತುಂಬ ಕಾಮನ್ ಆಗಿ ನೋಡ್ತೇವೆ. ಸೊ ಪಿಂಪಲ್ಸ್ ಕಾಮನ್ ಆಗಿ ನೋಡೋದು ಯಾವ ಏಜ್ ಅಲ್ಲಿ ನೋಡ್ತೀರಾ? ಯಾಕಂದ್ರೆ ಈ ಪಿಂಪಲ್ಸ್ ಬರೋದೇ ನಿಮಗೆ ಆಫ್ಟರ್ 11-12 ಮೆನಾರ್ಕೇಜ್ ಅಂತ ನಾವೇನ್ ಹೇಳ್ತೇವೆ ಅಂದ್ರೆ ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ ಸ್ಟಾರ್ಟ್ ಆಗುತ್ತೆ ಅವಾಗ. ಸೊ ಹಾರ್ಮೋನ್ ರಿಲೀಸ್ ಆಗೋದು ಆ ಏಜ್ ಅಲ್ಲೇ ಸ್ಟಾರ್ಟ್ ಆಗುತ್ತೆ. ಸೊ 12 ಏಜಿಗೆ ನೋಡಿದ್ರೆ ಅರೌಂಡ್ 25-30 ಮ್ಯಾಕ್ಸಿಮಮ್. ಸೊ 35 ನಂತರ ನೀವು ಪಿಂಪಲ್ಸ್ ಆಗಲಿ, 45-55 ಏಜ್ ಇರೋರಿಗೆ ಪಿಂಪಲ್ಸ್ ಬರೋದೇ ಇಲ್ಲ, ಅಲ್ಲಿ ನೋಡೋದೇ ಇಲ್ಲ, ವೆರಿ ವೆರಿ ರೇರ್. ಸೊ ಈ ಏಜ್ ಅಲ್ಲೇ ಏನಕ್ಕೆ ಬರುತ್ತೆ ನಿಮಗೆ ಪಿಂಪಲ್ಸ್ ಅಂತ ನೀವು ಥಿಂಕ್ ಮಾಡಿದ್ರು ಅಲ್ವಾ, ಅದಕ್ಕೆ ಸೊಲ್ಯೂಷನ್ ನಿಮಗೆ ಸಿಗುತ್ತೆ. ಯಾಕಂದರೆ ಚರ್ಮದ ಪ್ರಾಬ್ಲಮ್ ಇದೆ ಅಂತ ನೀವು ಸ್ಕಿನ್ ಮೇಲೆ ಎಷ್ಟು ಆಯಿಂಟ್ಮೆಂಟ್ಸ್ ಹಾಕಿ, ಎಷ್ಟು ಕ್ರೀಮ್ಸ್ ಹಾಕಿ, ಫೇಸ್ ವಾಷಸ್ ಚೇಂಜ್ ಮಾಡ್ತಾರೆ, ಲೋಷನ್ಸ್ ಯೂಸ್ ಮಾಡ್ತಾರೆ, ಸೊ ಮತ್ತೆ ಪುನಃ ಬರುತ್ತೆ. ಸೊ ಇದೇ ಏಜಲ್ಲಿ ಪಿಂಪಲ್ಸ್ ಬರೋದೇನಕ್ಕೆ? ಯಾಕಂದರೆ ಈ ಟೈಮಲ್ಲಿ ಈ ಏಜಲ್ಲೇ ನಿಮಗೆ ಹಾರ್ಮೋನ್ ರಿಲೀಸಿಂಗ್ ಸ್ಟಾರ್ಟ್ ಆಗ್ತಾ ಬರುತ್ತೆ. ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ ಅಂತ ನಾವು ಹೇಳ್ತೇವೆ. ಸೊ ಫೀಮೇಲ್ಸಲ್ಲಿ ಬ್ರೆಸ್ಟ್ ಆಗಿರಬಹುದು, ಎದೆ ಉತ್ಪತ್ತಿ ಆಗೋದಾಗಿರಬಹುದು, ಅಥವಾ ಹೇರ್ ಗ್ರೋತ್ ಆಗೋದಾಗಲಿ, ಇದೆಲ್ಲ ನಾವು ಸೆಕೆಂಡ್ರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ ಅಂತ ಹೇಳ್ತೇವೆ. ಸೊ ಇದು ಗ್ರೋತ್ ಸ್ಟಾರ್ಟ್ ಆಗುತ್ತೆ ಈ ಏಜ್ ಪೀರಿಯಡಲ್ಲಿ. ಸೊ ಆವಾಗಲೇ ನಿಮಗೆ ಹಾರ್ಮೋನ್ ವ್ಯತ್ಯಾಸ ಆದಾಗ, ಏನಾದರೂ ಫೀಮೇಲಲ್ಲಿ ಬ್ಲೀಡಿಂಗ್ ಕಡಿಮೆ ಆಗ್ತಾ ಇದೆ, ಸೊ ಮುಟ್ಟು ಸ್ಟಾರ್ಟ್ ಆಗಿದೆ, ಮುಟ್ಟು ನಿಮಗೆ ಎರಡೇ ದಿವಸಕ್ಕೆ ಉಳ್ತಾ ಇದೆ, 3-4 days ಇರೋದು ಈಗ ತುಂಬ ಕಡಿಮೆ ಆಗ್ತಾ ಇದೆ, ಒಂದೂವರೆ ದಿನಕ್ಕೆ ಬಂದಿದೆ ಅಥವಾ ಎರಡೇ ದಿನ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಈ ಥರ ಬ್ಲೀಡಿಂಗ್ ಕಡಿಮೆ ಆದರೂ ಕೂಡ ನಿಮಗೆ ಬಾಡಿನಲ್ಲಿ ಎಲ್ಲೋ ಒಂದು ಕಡೆ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆಗಿರೋದು ಸಿಂಪ್ಟಮ್ ತೋರಿಸುತ್ತೆ. ಸೊ ಅದು ನಿಮಗೆ ಪಿಂಪಲ್ಸ್ ಆಗಿರಬಹುದು, ಹೇರ್ ಫಾಲ್ ಆಗಿರಬಹುದು, ಅಥವಾ ಈ ಹಾರ್ಮೋನ್ಸಲ್ಲಿ ನೀವು ಟೆಸ್ಟೋಸ್ಟಿರೋನ್ ಅಂತ ನಾವು ಹೇಳ್ತೇವೆ. ಸೊ ಈ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಮೇಲ್ ಹಾರ್ಮೋನ್, ಸೊ ಫೀಮೇಲ್ಸಲ್ಲೂ ಕೂಡ ನಾವು ನಾರ್ಮಲಿ 70-76 ಒಳಗಡೆ ಇರಬೇಕು ಅಂತ ಹೇಳ್ತೇವೆ. ಕೆಲವು ಪೇಷಂಟ್ಸಲ್ಲಿ ಮೋರ್ ದೆನ್ ನಾರ್ಮಲ್ ಇರುತ್ತೆ, ಅಂದರೆ 100-150 ಟೆಸ್ಟೋಸ್ಟಿರೋನ್ ಲೆವೆಲ್ಸ್ ಇರುತ್ತೆ. ಆಗ ನೀವು ಮುಖದ ಮೇಲೆ ಈ ಥರ ರೋಮಗಳು ಬರೋದಾಗಲಿ, ಅಥವಾ ಪಿಂಪಲ್ಸ್ ಇನ್ನೂ ಜಾಸ್ತಿ ಆಗ್ತಾ ಬರುತ್ತೆ, ಬಾಡಿ ಮಸ್ಕ್ಯುಲೈನ್ ಥರ ಆಗುತ್ತೆ, ಆಮೇಲೆ ವಾಯ್ಸು ಕೂಡ ತುಂಬ ಹೋರ್ಸ್ನೆಸ್ ಸ್ಟಾರ್ಟ್ ಆಗ್ತಾ ಬರುತ್ತೆ, ತುಂಬ ಹಾರ್ಡ್ ಆಗ್ತಾ ಬರುತ್ತೆ, ಸೊ ಪದೇ ಪದೇ ಶೀತ ಬರೋದಾಗಲಿ ಅಥವಾ ಕೋಲ್ಡ್ ಕಾಫ್ ಆಗೋದಾಗಲಿ, ಈ ಎಲ್ಲ ಹಾರ್ಮೋನ್ಸಿಂದ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಎಫೆಕ್ಟ್ ಆಗಿದ್ಮೇಲೆ ಈ ಥರದ ಸಿಂಪ್ಟಮ್ಸ್ ಬರುತ್ತೆ. ಸೊ ಅದಕ್ಕೆ ಅಲ್ವಾ ಸುಮಾರು ಜನ ಪೇಷಂಟ್ ಲೇಸರ್ ಟ್ರೀಟ್ಮೆಂಟ್ಸ್ ಹೋಗ್ತಾರೆ, ಆಯಿಂಟ್ಮೆಂಟ್ಸ್ ಯೂಸ್ ಮಾಡ್ತಾರೆ, ಅಂದರೆ ಎಕ್ಸ್ಟರ್ನಲ್ ಸ್ಕಿನ್ನಿಗೆ ಮಾಡ್ತಾರೆ. ಬಟ್ ಬಾಡಿ ಇಂಟರ್ನಲ್ ಏನಿದೆ, ಇಂಟರ್ನಲ್ ಡಿರೇಂಜ್ಮೆಂಟ್ ಏನಾಗುತ್ತೆ, ಏನಾದರೂ ಫ್ಲಕ್ಚುಯೇಷನ್ಸ್ ಆಗ್ತಾ ಇದೆ ಹಾರ್ಮೋನ್ಸಲ್ಲಿ, ಅಂದರೆ ನಿಮ್ಮ ಮೆಟಬಾಲಿಸಮ್ ಸರಿ ಆಗ್ತಾ ಇಲ್ಲ, ಒಳಗಡೆ ಕ್ರಿಯೆ ಏನಿರುತ್ತೆ, ಸೊ ಹೊಟ್ಟೆದಾಗಿರಬಹುದು, ಇಂಟೆಸ್ಟೈನ್ ಆಗಿರಬಹುದು, ಲಿವರ್ ಆಗಿರಬಹುದು, ಕಿಡ್ನೀಸ್, ಪ್ಯಾಂಕ್ರಿಯಾಸ್ ತಗೊಳ್ಳಿ, ಈ ಪ್ರತಿಯೊಂದು ಆರ್ಗನ್ ಕರೆಕ್ಟಾಗಿ ಕೆಲಸ ಮಾಡಬೇಕಾದ್ರೆ ಹಾರ್ಮೋನ್ ಅತಿ ಅಗತ್ಯವಾಗಿರುತ್ತೆ. ಆ ಹಾರ್ಮೋನ್ ಕೂಡ ಕರೆಕ್ಟಾಗಿ ರಿಲೀಸ್ ಆಗಬೇಕು. ನಾರ್ಮಲ್ ವ್ಯಾಲ್ಯೂಕ್ಕಿಂತಲೂ ಕಡಿಮೆ ಸಿಕ್ರೀಟ್ ಆಗಲಿ ಅಥವಾ ನಾರ್ಮಲ್ ವ್ಯಾಲ್ಯೂಕ್ಕಿಂತಲೂ ಜಾಸ್ತಿ ಸಿಕ್ರೀಟ್ ಆಗಲಿ, ಆವಾಗ ಈ ಮೆಟಬಾಲಿಸಮಲ್ಲಿ ಚೇಂಜಸ್ ಬರುತ್ತೆ, ತಕ್ಷಣ ನಿಮಗೆ ಚರ್ಮದ ಮೇಲೆ ಹಾಕುತ್ತೆ ಬಾಡಿ. ಬಾಡಿ ಯಾವಾಗಲೂ ಕೂಡ ನಿಮಗೆ ಇಂಟರ್ನಲ್ ಏನಾದರೂ ಡಿರೇಂಜ್ಮೆಂಟ್ ಆದರೆ, ಇಂಟರ್ನಲಿ ಫ್ಲಕ್ಚುಯೇಷನ್ ಆದರೆ, ಫಸ್ಟ್ ಹಾಕೋದೇ ನಿಮಗೆ ಚರ್ಮದ ಮೇಲೆ. ಸೊ ಸ್ಕಿನ್ ಕಂಪ್ಲೇಂಟ್ಸ್ ಯಾರಿಗಿರುತ್ತೆ, ನಾವು ಹೋಮಿಯೋಪತಿನಲ್ಲಿ ಏನು ಹೇಳ್ತೇವೆ, ಸ್ಕಿನ್ ಕಂಪ್ಲೇಂಟ್ಸ್, ಈಗ ಸೋರಿಯಾಸಿಸ್ ಹೋಲ್ ಬಾಡಿ ಇರುತ್ತೆ, ಚರ್ಮದ ಎಕ್ಸಿಮಾ ಅಂತ ಹೋಲ್ ಬಾಡಿ ಇರುತ್ತೆ. ಸೊ ಇಂಥವರಿಗೆ ಡಯಾಬಿಟಿಸ್ ಆಗಲಿ, ಹೈಪರ್ ಟೆನ್ಷನ್ ಆಗಲಿ, ಥೈರಾಯ್ಡ್ ಪ್ರಾಬ್ಲಮ್ಸ್ ಆಗಲಿ ತುಂಬ ಕಡಿಮೆ. ಇಂಟರ್ನಲಿ ಹಾರ್ಮೋನಲ್ ಚೇಂಜಸ್ ಆಗಿದ ತಕ್ಷಣ ಇಮಿಡಿಯೇಟ್ ನಿಮಗೆ ಫಸ್ಟ್ ಲೇಯರ್ ಏನು ಹಾಕುತ್ತೆ, ಚರ್ಮದ ಮೇಲೇ ಹಾಕೋದು. ಈ ಚರ್ಮಕ್ಕೆ ನೀವು ಸ್ಟಾಪ್ ಮಾಡಿಬಿಟ್ಟು ಆಯಿಂಟ್ಮೆಂಟ್ ಹಾಕಿ ಸ್ಟಾಪ್ ಮಾಡಿದ್ರೆ ಈ ಕಾಯಿಲೆ ಇನ್ನೂ ಇಂಟರ್ನಲ್ ಹೋಗುತ್ತೆ, ಸೊ ಮ್ಯೂಕಸ್ ಮೆಂಬ್ರೇನಿಸ್ಗೆ ಎಫೆಕ್ಟ್ ಆಗುತ್ತೆ, ಆವಾಗ ನಿಮಗೆ ಆರ್ಗನ್ ಎಫೆಕ್ಷನ್ ನೋಡ್ತೀರಾ, ಡಯಾಬಿಟಿಕ್ಗೆ ಸ್ಟಾರ್ಟ್ ಆಗ್ಬೋದು, ಅಸ್ತಮ್ಯಾಟಿಕ್ ಸ್ಟಾರ್ಟ್ ಆಗಿರಬಹುದು. ಸೊ ಅದಕ್ಕೆ ಸ್ಕಿನ್ ಮೇಲೆ ಯಾವುದೇ ಕೂಡ ಸಿಂಪ್ಟಮ್ ಬರ್ತಿದೆ ಅಂತಂದರೆ ಇದು ಇಂಟರ್ನಲ್ ಆರ್ಗನ್ಸಿಂದ ಇರುತ್ತೆ, ಇಂಟರ್ನಲ್ ಮೆಟಬಾಲಿಸಮ್ ಸರಿಯಾಗಿ ಆಗ್ತಾ ಇಲ್ಲ, ಅದಕ್ಕಾಗಿಯೇ ಚರ್ಮದ ಮೇಲೆ ಹಾಕೋದು. ಈಗ ಎಕ್ಸಸ್ ಸ್ವೆಟ್ಟಿಂಗ್ನು ತೊಗೊಳ್ಳಿ ನೀವು, ಸೊ ಕೈ ಕಾಲಾಗಲಿ ಅಥವಾ ಬಾಡಿನಲ್ಲಿ ಎಕ್ಸಸ್ ಬೆವರು ಬಿಡೋದು, ಸೊ ಬೆವರು ತುಂಬ ಬರುತ್ತೆ, ಇದೇ ಒಂದು ಪ್ರಾಬ್ಲಮ್ ಆಗಿರುತ್ತೆ ಪೇಷಂಟ್ಸಲ್ಲಿ. ಸೊ ಬೆವರು ಜಾಸ್ತಿ ಬರ್ತಾ ಇದೆ ಅಥವಾ ಕೈಯಲ್ಲಿ ತುಂಬ ಜಾಸ್ತಿ ಬರ್ತಾ ಇದೆ, ಬರೆಯೋದಕ್ಕೂ ಆಗೋದಿಲ್ಲ, ಈ ಥರ ಇದ್ದಾಗ ಈ ಬಾಡಿ ಇಂಟರ್ನಲ್ಲಿ ಅಂದರೆ ಎಕ್ಸಸ್ ಆಫ್ ಹೀಟ್ ಪ್ರೊಡಕ್ಷನ್ ಆಗಲಿ, ಎಕ್ಸಸ್ ಆಫ್ ಕೋಲ್ಡ್ ಆಗಿರಬಹುದು ಬಾಡಿಗೆ, ಇಮಿಡಿಯೇಟ್ ಆಗಿ ನಿಮಗೆ ಸ್ವೆಟ್ಟಿಂಗ್ ತೋರಿಸುತ್ತೆ. ಅದೇ ನೀವು ನಡ್ಕ ಬರೋದು ತಗೊಳ್ಳಿ, ಸೊ ಈ ಕೋಲ್ಡ್ ಕ್ಲೈಮೇಟಲ್ಲಿ ಇಮಿಡಿಯೇಟ್ ಆಗಿ ಶಿವರಿಂಗ್ ಬರುತ್ತೆ, ನಡ್ಕ ಬರುತ್ತೆ. ಸೊ ಇದು ಕೂಡ ನಿಮ್ಮ ಬಾಡಿ ಡಿಫೆನ್ಸಿವ್ ಮೆಕ್ಯಾನಿಸಮ್ ಅಂತ ಹೇಳ್ತೇವೆ, ಬಾಡಿ ಇದನ್ನು ಡಿಫೆಂಡ್ ಮಾಡ್ತಾ ಇದೆ.
ಸೊ ಈ ನಡ್ಕ ಬರೋದ್ರಿಂದ ಇಂಟರ್ನಲ್ ಆರ್ಗನ್ಸ್ ಹೀಟ್ ಆಗುತ್ತೆ. ಸೊ ಎಲ್ಲೇ ನೀವು ಈಗ ಕೋಲ್ಡ್ ಪ್ರದೇಶಕ್ಕೆ ಹೋದ್ರೆ ಇಮಿಡಿಯೇಟ್ ಆಗಲಿ ನಾವು ಕೈ ರಬ್ ಮಾಡ್ತೇವೆ, ಅಥವಾ ಎಲ್ಲೋ ಈಗ ಕಾಲು ತುಂಬ ಕೋಲ್ಡ್ ಆಗಿದೆ ಅಂದರೆ ರಬ್ ಮಾಡ್ತೇವೆ. ಸೊ ಈ ರಬ್ಬಿಂಗ್ ಹೇಗೆ ಹೆಲ್ಪ್ ಆಗುತ್ತೆ, ಇಂಟರ್ನಲಿ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಸರಿ ಮಾಡುತ್ತೆ. ಅಂದರೆ ಇಂಟರ್ನಲ್ ಆರ್ಗನ್ಸಿಗೆ ಕೋಲ್ಡ್ ಪ್ರೊಡ್ಯೂಸ್ ಆಗಬಾರ್ದು, ಹಾಗೆ ಬಾಡಿನೇ ನೋಡ್ಕೊಳ್ಳುತ್ತೆ. ಸ್ವೆಟ್ಟಿಂಗ್ ಕೂಡ ಹಾಗೇನೆ ಆಗೋದು, ನಿಮ್ಮ ಬಾಡಿ ಇಂಟರ್ನಲಿ ಯಾವುದೇ ಆರ್ಗನ್ಸಿಗೆ ಎಕ್ಸೆಸ್ ಹೀಟ್ ಆಗಬಾರ್ದು ಅಂತ ಸ್ವೆಟ್ ಆಗುತ್ತೆ. ಸ್ವೆಟ್ ಆಗಿದ ತಕ್ಷಣ ನೀವು ಓಪನ್ ಏರಿಗೆ ಸ್ವೆಟ್ ಆಗಿದ ತಕ್ಷಣ ಇಂಟರ್ನಲ್ ಆರ್ಗನ್ ಸೇಫ್ ಆಗಿರುತ್ತೆ. ಸೊ ಇದನ್ನು ನಾವು ಡಿಫೆಂಡಿಂಗ್ ಅಂತ ಹೇಳ್ತೇವೆ, ಅಂದರೆ ಅಥವಾ ಡಿಫೆನ್ಸಿವ್ ಮೆಕ್ಯಾನಿಸಮ್ ಅಂತ ನಾವು ಹೇಳ್ತಾ ಹೋಗ್ತೇವೆ. ಎಸ್ ಡಾಕ್ಟರ್, ಈಗೊಂದು ಕರೆ ಇದೆ ನೋಡೋಣ. ಹಲೋ, ನಮಸ್ಕಾರ, ತಮ್ಮ ಹೆಸರು? ಓಕೆ, ಡಾಕ್ಟರ್ ಇದ್ದಾರೆ ಪಾರ್ವತಿ ಅವರು, ತಮ್ಮ ಸಮಸ್ಯೆ ಏನಿದೆ ತಿಳಿಸಿ. ಹಲೋ, ವೀಕ್ಷಕರೇ ದಯವಿಟ್ಟು ಕರೆ ಮಾಡೋದಕ್ಕಿಂತ ಮುಂಚೆ ಟಿವಿ ವಾಲ್ಯೂಮ್ನ ಕಂಪ್ಲೀಟ್ ಆಗಿ ಮ್ಯೂಟ್ ಮಾಡಿ ನೆಟ್ವರ್ಕಿನ ಕಡೆ ಬಂದು ಮಾತನಾಡಿ. ಯಾಕಂದರೆ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಕರೆ ಮಾಡಿರ್ತೀರಾ. ನಾವು ಮಾತನಾಡ್ತಕ್ಕಂಥ ಒಂದು ವಾಯ್ಸ್ಗು, ನಿಮ್ಮ ಮನೆಯಲ್ಲಿ ಟಿವಿನಲ್ಲಿ ಬರ್ತಕ್ಕಂಥ ಒಂದು ವಾಯ್ಸ್ಗು ಸ್ವಲ್ಪ ನಿಮಿಷಗಳ ವ್ಯತ್ಯಾಸಗಳಿರುತ್ತೆ. ಆದ್ದರಿಂದ ಹೊರಗಡೆ ಬಂದು ಮಾತನಾಡಿ, ದಯವಿಟ್ಟು ಯಾವುದೇ ರೀತಿಯಾದಂಥ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೇ ಇರೋ ಕಡೆ ಬಂದು ಮಾತಾಡಿ. ನಿಮ್ಮ ಮನೆಯಲ್ಲಿ ಇತರರು ಯಾರಾದರೂ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೇಳಿಸ್ಕೊಳ್ತಾರೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ನೀವು ಕೂಡ ಕರೆ ಮಾಡುವುದು ವೀಕ್ಷಕರೇ, ಯಾವುದೇ ರೀತಿಯಾದಂಥ ಒಂದು ಹಾರ್ಮೋನ್ಗಳ ವ್ಯತ್ಯಾಸದಿಂದ ನಾನು ಬಳಲ್ತಾ ಇದ್ದೇನೆ, ಥೈರಾಯ್ಡ್ ಆಗಿರ್ಬೋದು, ಪಿ ಸಿ ಓ ಡಿ ಆಗಿರ್ಬೋದು, ಈ ಥರದ ನಾನಾ ರೀತಿಯ ಸಮಸ್ಯೆಗಳನ್ನು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಕರೆ ಮಾಡಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಡಾಕ್ಟರ್ ಇದ್ದಾರೆ ನಮ್ಮ ಹೋಮಿಯೋಪತಿ ವೈದ್ಯರು ಪಾರ್ವತಿ ಅವರು, ನಿಮ್ಮ ಸಮಸ್ಯೆಗೆ ಯಾವ ರೀತಿಯಾದಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾರೆ ಅವರು. ಓಕೆ ಡಾಕ್ಟರ್, ಈಗ ಒಂದು ತೂಕ ಹೆಚ್ಚಾಗೋಕೆ ಬಗ್ಗೆ ಮಾತನಾಡಿದಾಯಿತು. ಇನ್ನು ಕೆಲವರು ಹೇಳ್ತಾರೆ ಕೆಂಪು ಬಣ್ಣಕ್ಕೆ ಬದಲಾಗಿ ನಿಮಗೆ ಕಂದು ಬಣ್ಣದ ರಕ್ತಸ್ರಾವ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಮಾತನಾಡೋಣ. ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ, ನಮಸ್ಕಾರ. ಹಲೋ, ನಮಸ್ತೆ. ನಮಸ್ಕಾರ, ತಮ್ಮ ಹೆಸರು? ನನ್ನ ಹೆಸರು ರೀವಾ ಅಂತ. ಯಾವ ಊರಿಂದ ಕರೆ ಮಾಡ್ತಿರೋದು? ಗುಲ್ಬರ್ಗದಿಂದ. ಓಕೆ ಡಾಕ್ಟರ್ ಇದ್ದಾರೆ, ಮಾತನಾಡಿ. ಓಕೆ ಸರಿ. ಹಲೋ, ನಮಸ್ತೆ ಮೇಡಮ್. ನಮಸ್ಕಾರ ಅಮ್ಮ, ಹೇಳಿ. ಹಾ ಮೇಡಮ್, ನಾನ್ ದೇವದಾಸ್ ಅಂತ ಮಾತಾಡೋದು, ಗುಲ್ಬರ್ಗದಿಂದ. ಓಕೆ ಅಮ್ಮ. ನಾನು ಹೋಮಿಯೋಪತಿದಲ್ಲೇ ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ. ಓಕೆ. ಮದುವೆಯಾಗಿ 8 ವರ್ಷ ಆಯ್ತು. ಓಕೆ ಅಮ್ಮ. ಮತ್ತೊಂದು ಮಗು ಆಗಿ ಡೆತ್ ಆಗಿದೆ. ಓಕೆ. ಓಕೆ. ಸೆಕೆಂಡ್ ಡೋಸ್ ಟ್ರೈ ಮಾಡ್ತಾ ಇದ್ದೆ, ಇನ್ನೂ ಏನ್ ರಿಸಲ್ಟ್ ಸಿಗ್ಲಿಲ್ಲ ಅಂತ ಹೇಳಿ ಹಾಸ್ಪಿಟಲ್ ತೋರಿಸಿದ್ದೆ. ಓಕೆ. ಎಲ್ಲ ಟೆಸ್ಟ್ ಮಾಡಿ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಇದೆ, ಪಿ ಸಿ ಓ ಇದೆ, ಥೈರಾಯ್ಡ್ ಇದೆ ಅಂತ. ಓಕೆ ಅಮ್ಮ. ಟ್ರೀಟ್ಮೆಂಟ್ ತಗೊಂಡ್ವಿ ಆಲೋಪತಿನಲ್ಲಿ, ಅವರು ಐ ವಿ ಒ ಮಾಡಬೇಕು ಅಂತ ಹೇಳಿದಕ್ಕೆ ನಾವು ಸ್ವಲ್ಪ ಆ ಕಡೆ ಟ್ರೀಟ್ಮೆಂಟ್ ಬಿಟ್ಟು ಮತ್ತೆ ಹೋಮಿಯೋಪತಿ ಟೆಸ್ಟ್ ತಗೊಂಡ್ವಿ. ಓಕೆ ಅಮ್ಮ. ಇವಾಗ ಅಲ್ಲೆಲ್ಲ ಟೆಸ್ಟ್ ಮಾಡ್ತಿದ್ರು, ಆಮೇಲೆ ಮೊನ್ನೆನೂ ಟೆಸ್ಟ್ ಮಾಡ್ತಿದ್ವಿ, ಥೈರಾಯ್ಡ್ ನಾರ್ಮಲ್ ಅಂತ ಬಂದಿದೆ. ಓಕೆ. ಡಾಕ್ಟರ್ ಹೇಳಿದ್ರು 1:50 mg, 1:25 mg ತಗೊಳ್ಳಿ ಅಂತ. ಓಕೆ ಅಮ್ಮ. ತಗೊಳ್ಳೋದ್ರಿ ಏನು ಪ್ರಾಬ್ಲಮ್ ಆಗಲ್ಲ? ಇಲ್ಲಮ್ಮ, ಹಾಗೇನು ಪ್ರಾಬ್ಲಮ್ ಇಲ್ಲ. ರಿಪೋರ್ಟ್ಸ್ ನೋಡಿನೇ ಹಾಗೆ ಟೇಪಲ್ ಡೌನ್ ಮಾಡಿರ್ತಾರೆ, ಕಡಿಮೆ ಮಾಡಿರ್ತಾರೆ. ಬಟ್ ಫಸ್ಟ್ ಆಫ್ ಆಲ್ ಅಲ್ಲಮ್ಮ, ನೀವೀಗ ಹಾರ್ಮೋನ್ ಏನು ತೊಗೊಳ್ತಿದ್ದೀರಾ ನೋಡಿ, ಥೈರೋಯ್ಡ್ ನಾರ್ಮ್ ಅಂತ. ಸೊ ಇದು ನಿಮಗೆ ಎಕ್ಸ್ಟರ್ನಲ್ ಆರ್ಟಿಫಿಷಿಯಲ್ ಹಾರ್ಮೋನ್ ಇರುತ್ತೆ, ಅಂದರೆ ಬಾಡಿನಲ್ಲಿ ಪ್ರೊಡ್ಯೂಸ್ ಆಗ್ತಾ ಇಲ್ಲ, ಹಾಗಾಗಿ ನೀವು ತೊಗೊಳ್ತಾ ಇರೋದು. ಸೊ ಇದು ಇನ್ನೂ ಕಡಿಮೆ ಆಗ್ತಾ ಬರಬೇಕಮ್ಮ. ಅದು ನಿಮ್ಮದು ರಿಪೋರ್ಟ್ಸ್ ನಾರ್ಮಲ್ ಆಗಿದೆ, TSH ಈಗನೂ ನಾರ್ಮಲ್ ಆಗಿ ತೋರಿಸ್ತಾ ಇದ್ರೆ ಅದಕ್ಕಾಗಿನೇ ಕಡಿಮೆ ಮಾಡಿದ್ದಾರೆ. ಒಂದು ದಿವಸ 50, ಒಂದು ದಿವಸ 25 ಮಾಡಿರೋದ್ರಿಂದನೂ ನಿಮ್ಮ ಬಾಡಿಗೆ ಆ ಥರ ನಾರ್ಮಲ್ ಆಗಿ ಇಮಿಡಿಯೇಟ್ ಆಗಿ ಸೈಡ್ ಎಫೆಕ್ಟ್ಸ್ ಬರೋದಿಲ್ಲ. ಬಟ್ ಅಗೇನ್ ನೀವು 3 months ಬಿಟ್ಟು ಮತ್ತೆ ಪುನಃ ಮಾಡ್ಕೊಳ್ಬೇಕು, TSH ಎಷ್ಟಿದೆ ಅಂತ, ಅಥವಾ 45 days ಆಗಿದ್ಮೇಲೆ TSH ಎಷ್ಟಿದೆ ಅಂತ ಮತ್ತೆ ನೋಡ್ಕೊಳ್ಳಿ. ಈ ಹಾರ್ಮೋನ್ ಸರಿ ಬಂದ ಮೇಲೆ, ಅಂದರೆ ಈ ಹಾರ್ಮೋನ್ ನಿಮ್ಮ ಬಾಡಿಂದಾನೇ ಉತ್ಪತ್ತಿ ಆಗ್ತಾ ಬಂದರೆ, ಅವಾಗ ನಿಮ್ಮ ಎಗ್ ಸೈಜು ಕೂಡ ನೋಡ್ತಾ ಬನ್ನಿ. ನಿಮ್ಮ ನಾರ್ಮಲಿ TSH ಚೆಕ್ ಮಾಡಿದಾಗ ಒಂದ್ಸತಿ ನೀವು ಫಾಲಿಕ್ಯುಲರ್ ಸ್ಟಡಿ ಮಾಡಿಸಿ ಅಮ್ಮ. ಎಗ್ ಸೈಜ್ ಎಷ್ಟಿದೆ ಅಂತ ನೋಡೋದಕ್ಕೆ ಈ ಫಾಲಿಕ್ಯುಲರ್ ಸ್ಟಡಿ ಹೆಲ್ಪ್ ಆಗುತ್ತೆ. ನಿಮ್ಮದು ಮುಟ್ಟಾಗಿ 10th day, 12th day, 14th day, ಸೊ 10th ದಿವಸ, 12th ಮತ್ತು 14th ದಿವಸ ಮಾಡಿಸ್ತಾ ಬಂದರೆ ಆ ಎಗ್ ಸೈಜ್ ಎಷ್ಟಿದೆ, ಒಂದು 20 mm, 24 mm ಹೋಗುತ್ತೆ, ರಪ್ಚರ್ ಅಂತ ಬರೀತಾರೆ. 18 mm ಮೇಲೆ, 20 mm ಮೇಲೆ ತೋರಿಸ್ತಾ ಇದೆ ಅಂದರೆ ಪ್ರೆಗ್ನೆನ್ಸಿ ಬರೋ ಚಾನ್ಸಸ್ ತುಂಬಾ ಇದೆ ಅಂತ ಅರ್ಥ. ತುಂಬ ಕಡಿಮೆ ಇದೆ, 8 mm ಇದೆ, 10 mm ಇದೆ ಅಂದರೆ ಇನ್ನೂ ಎಗ್ ಕ್ವಾಲಿಟಿ ಕಡಿಮೆ ಇದೆ, ಅಥವಾ ಎಗ್ ಮೆಚುರಿಟಿ ಆಗ್ತಾ ಇಲ್ಲ ಅಂತ ಹೇಳ್ತೇವೆ. ಸೊ ಅದಕ್ಕೂ ಕೂಡ ಹೋಮಿಯೋಪತಿಕ್ ಮೆಡಿಸಿನ್ಸ್ ಇದೆ. ಈ ಥೈರಾಯ್ಡ್ ಹಾರ್ಮೋನ್ ಬೆಟರ್ ಬಂದಂಗೆ ಆಟೋಮೆಟಿಕ್ ಆಗಿ ನಿಮ್ಮ ಓವರಿಯಿಂದ ಏನು ರಿಲೀಸ್ ಆಗಬೇಕು ಹಾರ್ಮೋನ್, ಸೊ ಆ ಹಾರ್ಮೋನ್ ಕರೆಕ್ಟ್ ಆಗ್ತಾ ಬರುತ್ತೆ. ಅವಾಗ ನಿಮ್ಮ ಎಗ್ ಸೈಜು ಕರೆಕ್ಟ್ ಇರುತ್ತೆ, ಕನ್ಸೀವಿಂಗ್ ಇನ್ನೂ ಫಾಸ್ಟರ್ ಆಗ್ತಾ ಬರುತ್ತೆ ಅಮ್ಮ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಆಲ್ರೆಡಿ ಹೋಮಿಯೋಪತಿ ಚಿಕಿತ್ಸೆನ ತಗೊಳ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಹೋಮಿಯೋಪತಿ ಚಿಕಿತ್ಸೆ ಒಂದೇ ಥರ ಇದ್ದರೂ ಅದನ್ನು ಕೊಡೋ ಅಂಥ ವಿಧಾನ ತುಂಬ ವಿಭಿನ್ನವಾಗಿರುತ್ತೆ. ಯಾವ ರೀತಿಯಾದಂಥ ಒಂದು ಚಿಕಿತ್ಸೆ ನಮ್ಮ ಆರೋಗ್ಯದ ಸಮಸ್ಯೆಯನ್ನು ಆದಷ್ಟು ಬೇಗ ನಮ್ಮಿಂದ ದೂರ ಮಾಡುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಕೂಡ ಕಲಬುರಗಿನಲ್ಲಿದೆ. ಆದಷ್ಟು ಬೇಗ ಹೋಗಿ ಭೇಟಿ ನೀಡಿ. ನುರಿತ ವೈದ್ಯರಿದ್ದಾರೆ. ನಿಮಗೆ ಕಂಡು ಬರ್ತಕ್ಕಂಥ ಲಕ್ಷಣಗಳಿರ್ಬೋದು, ಸಮಸ್ಯೆ ಇರ್ಬೋದು, ನಿಮಗೆ ಒಂದು ಬಂಜೆತನನ ಹೋಗ್ಲಾಡ್ಸೋದಕ್ಕೆ ಖಂಡಿತವಾಗ್ಲೂ ಈ ಒಂದು ಚಿಕಿತ್ಸೆ ನಿಮಗೆ ಸಹಕಾರಿಯಾಗುತ್ತೆ. ನೆಗ್ಲೆಕ್ಟ್ ಮಾಡಬೇಡಿ. ಕಾಂಪ್ಲಿಕೇಶನ್ ಆಗೋದಕ್ಕಿಂತ ಮುಂಚೆ ಆದಷ್ಟು ಬೇಗ ಹೋಗಿ ಭೇಟಿ ನೀಡಿ. ವೀಕ್ಷಕರೇ, ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಬ್ರಾಂಚಸ್ಗಳು ಬೆಂಗಳೂರಿನಲ್ಲಿ ಜಯನಗರ ಮತ್ತು ಮಲ್ಲೇಶ್ವರಂನಲ್ಲಿದೆ, ಮತ್ತು ದಾವಣಗೆರೆ, ಹುಬ್ಬಳ್ಳಿ, ಮೈಸೂರು, ಕಲಬುರಗಿ, ಹಾಸನಲ್ಲಿದೆ. ತಮ್ಗೆ ಯಾವುದು ಹತ್ತಿರ ಅನಿಸುತ್ತೋ ಅಲ್ಲಿ ಹೋಗಿ ಭೇಟಿ ನೀಡಿ. ಎಲ್ಲ ರೀತಿಯ ಆರೋಗ್ಯದ ಸಮಸ್ಯೆಗಳಿಂದ ನೀವು ಆದಷ್ಟು ಬೇಗ ದೂರ ಉಳಿಬಹುದು. ಎಸ್ ಡಾಕ್ಟರ್, ಈ ಒಂದು ಕಂದು ಬಣ್ಣದ ರಕ್ತಸ್ರಾವ ಆಗೋದಕ್ಕೆ ಕಾರಣ ಏನು? ಈಗ ನಾವು ಹಾರ್ಮೋನ್ಸದ್ದು ಹೇಳ್ತಾ ಬಂದರೆ, ಈಗ ಈಸ್ಟ್ರೋಜನ್ ಆಗಲಿ ಅಥವಾ ಪ್ರೊಜೆಸ್ಟ್ರಾನ್ ಆಗಲಿ, ಬ್ಲೀಡಿಂಗ್ ಕಡಿಮೆ ಆಗೋದು ಅಥವಾ ಬ್ಲೀಡಿಂಗ್ ತುಂಬ ಜಾಸ್ತಿ ಆಗ್ತಾ ಇದೆ. ಇನ್ನು ಕೆಲವು ಪೇಷಂಟ್ಸ್ ತುಂಬ ಬ್ರೈಟ್ ರೆಡ್ ಬ್ಲೀಡಿಂಗ್ ಹೋಗ್ತಾ ಇತ್ತು, ಈಗ ಡಾರ್ಕ್ ಆಗ್ತಾ ಇದೆ, ಮುಂಚೆ ಕ್ಲಾಟ್ಸ್ ಬರ್ತಾ ಇಲ್ಲ, ಈಗ ತುಂಬ ಗಡ್ಡೆ ಥರ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ರಿಲೇಟೆಡ್ ಟು ಹಾರ್ಮೋನ್ಸ್ ಇರುತ್ತೆ. ಬಟ್ ಅಗೇನ್ ನಾರ್ಮಲ್ ಸೈಕಲ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು ಫಸ್ಟ್. ಸೊ ಮಂತ್ಲಿ ಸೈಕಲ್ ಆಗುತ್ತೆ. ಸೊ ಮಂತ್ಲಿ ನಿಮಗೆ ಪೀರಿಯಡ್ ಸೈಕಲ್ ಆದಾಗ ಡೇಟ್ ನಿಮಗೆ ಒಂದು 25 days to 35 days, ಸೊ 25 ದಿವಸಕ್ಕೆ ಆಗಿರಬಹುದು, 30 ದಿವಸಕ್ಕಾಗಿರಲಿ ಅಥವಾ 35 ದಿವಸಕ್ಕಾಗಿರಲಿ, ಇದನ್ನೆಲ್ಲ ನಾವು ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತೇವೆ. ಸೊ 2 ದಿನ ಮುಂಚೆ ಆಗೋದಾಗಲಿ, 5 ದಿವಸ ಮುಂಚೆ ಆಗಿದೆ, ಸೊ ಇದರಿಂದ ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ. 7 to 10 days ಅರ್ಲಿ ಆಗೋದು, 7 to 10 days ಡಿಲೇ ಆಗ್ತಿದೆ ಅಂದಾಗ ನಾವು ಇದನ್ನು ಪೀರಿಯಡ್ಸ್ ಇರ್ರೆಗ್ಯುಲಾರಿಟಿ ಅಂತ ಹೇಳ್ತೇವೆ ಅಥವಾ ಹಾರ್ಮೋನ್ ಇಂಬ್ಯಾಲೆನ್ಸಸ್ ಅಂತ ನಾವು ಹೇಳ್ತೇವೆ. ಎಸ್ ಡಾಕ್ಟರ್, ಈಗ ಮತ್ತೊಂದು ಕರೆ ಇದೆ. ಹಲೋ. ಹಲೋ, ನಮಸ್ತೆ. ನಮಸ್ಕಾರ, ತಮ್ಮ ಹೆಸರು? ಶಿಲ್ಪಾ ಅವರೇ. ಡಾಕ್ಟರ್ ಇದಾರೆ ಪಾರ್ವತಿ ಅವರು. ತಮ್ಮ ಸಮಸ್ಯೆ ಏನಿದೆ ತಿಳಿಸಿ. ಹಲೋ. ಇರ್ರೆಗ್ಯುಲರ್ ಪೀರಿಯಡ್ ಆಗ್ತಿದೆ. ಓಕೆ ಅಮ್ಮ. ಲಾಸ್ಟ್ 6 ಮಂತ್ ಇಂದ ಕರೆಕ್ಟ್ ಆಗಿ ಆಗ್ತಾ ಇಲ್ಲ, 3 ಮಂತ್ಸ್ 2 ಮಂತ್ಸ್ ಹಿಂಗೆಲ್ಲ ಆಗ್ತಾ ಇದೆ. ಓಕೆ. ಸೊ ಹಾಸ್ಪಿಟಲ್ ಹೋದ್ರೆ ಜಸ್ಟ್ ಟ್ಯಾಬ್ಲೆಟ್ ಮಾತ್ರ ಕೊಟ್ಟಿದ್ದಾರೆ. ಏನ್ ಪ್ರಾಬ್ಲಮ್ ಇರ್ಬೋದು ಅಂತ ಗೊತ್ತಾಗ್ತಿಲ್ಲ. ಸ್ಕ್ಯಾನಿಂಗ್ ಮಾಡಿಸಿ ಅಮ್ಮ. ಸ್ಕ್ಯಾನಿಂಗ್ ಅಲ್ಲಿ ನಿಮಗೆ ಗರ್ಭಕೋಶದ ನೀವು ಸ್ಕ್ಯಾನ್ ಮಾಡಿಸಿದ್ರೆ ಅಂಡಾಶಯದ ಒಳಗಡೆ ಏನಾದರೂ ನೀರಿನ ಗುಳ್ಳೆ ಇತ್ತು ಅಂದರೆ PCOD ಅಂತ ಬರೆದಿರ್ತಾರೆ. ಇಲ್ಲ ನೀವು ಥೈರಾಯ್ಡ್ ಹಾರ್ಮೋನ್ ಟೆಸ್ಟ್ ಮಾಡ್ತಾ ಬಂದರೂ ಕೂಡ ಥೈರಾಯ್ಡ್ ಹೇಗಿದೆ, ನಾರ್ಮಲ್ ಇದೆಯಾ ಅಥವಾ ತುಂಬ ಜಾಸ್ತಿ ಇದೆಯಾ TSH ವ್ಯಾಲ್ಯೂ, ಸೊ ಇದನ್ನು ಕೂಡ ನೀವು ಬ್ಲಡ್ ಟೆಸ್ಟಲ್ಲಿ ನೋಡಬಹುದು. ಸೊ ಫಸ್ಟ್ ಆಫ್ ಆಲ್ ಅಲ್ಲಮ್ಮ, ಬ್ಲಡ್ ನೀವು ಥೈರಾಯ್ಡ್ ಅನ್ನೋದಕ್ಕಿಂತಲೂ ಫಸ್ಟ್ ನೀವು ಸ್ಕ್ಯಾನಿಂಗ್ ಮಾಡಿಸಿ. ಸ್ಕ್ಯಾನಿಂಗ್ ಅಲ್ಲಿ ಈ ನೀರಿನ ಗುಳ್ಳೆ ತೋರಿಸ್ತಾ ಇರುತ್ತೆ, PCOD ಅಂತ ಬರುತ್ತೆ. ಇದಕ್ಕೆ ನೀವು ಹೋಮಿಯೋಪತಿಕ್ ಮೆಡಿಸಿನ್ ಮಾಡ್ತಾ ಬನ್ನಿ. ನೀವು ಬ್ಲೀಡಿಂಗ್ ಆಗೋದಕ್ಕೆ ಮೆಡಿಸಿನ್ ತಗೊಂಡ್ರೆ ಆ ಮಂತ್ ಬ್ಲೀಡಿಂಗ್ ಆಗುತ್ತೆ ಅಮ್ಮ, ನೆಕ್ಸ್ಟ್ ಮಂತ್ ಬರೋದಿಲ್ಲ. ಯಾಕಂದರೆ ನಿಮಗೆ ಪ್ರಾಬ್ಲಮ್ ಇರೋದು ಒಳಗಡೆ ಹಾರ್ಮೋನ್ಸಲ್ಲಿ. ಬ್ಲೀಡಿಂಗ್ ಆಗೋದಕ್ಕೆ ಮೆಡಿಸಿನ್ಸ್ ಮಾಡಬಾರ್ದು. ನೀವು ಆ ಥರ ಮಾಡಿದ್ರೆ ಓನ್ಲಿ ಟೆಂಪ್ರರಿ ರಿಲೀಫ್ ನೋಡ್ತೀರಾ, ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ 2 ತಿಂಗಳಿಂದ ಆಗಿರಲಿಲ್ಲ 3ನೇ ತಿಂಗಳು ಆಗಿದೆ ಅಂತ ಅಷ್ಟೇ. ಹೊರತು ಪ್ರತಿ ಮಂತೂ ಕರೆಕ್ಟಾಗಿ ಆಗಬೇಕಾದ್ರೆ ನಿಮ್ಮ ಬಾಡಿ ಹಾರ್ಮೋನೇ ಸರಿ ಆಗಬೇಕು. ಆ ಹಾರ್ಮೋನ್ ವ್ಯತ್ಯಾಸ ಹೇಗೆ ಗೊತ್ತಾಗುತ್ತೆ ನಿಮಗೆ? ಬ್ಲಡ್ ರಿಪೋರ್ಟ್ ಮಾಡಿಸಿದ್ರೆ ಗೊತ್ತಾಗುತ್ತೆ. ಸೊ ಬ್ಲಡ್ ರಿಪೋರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಗರ್ಭಕೋಶದ ಸ್ಕ್ಯಾನಿಂಗ್ ಮಾಡಿಸಿ ಅಮ್ಮ. ಆ ಸ್ಕ್ಯಾನಲ್ಲೇ ನಿಮಗೆ PCOD ಅಂತ ಗೊತ್ತಾಗುತ್ತೆ. ನಂತರ ನೀವು ಹಾರ್ಮೋನ್ ಟೆಸ್ಟ್ ಮಾಡಿಸ್ತಾ ಬನ್ನಿ. ಇದಕ್ಕೆ ಹೋಮಿಯೋಪತಿಕ್ ಮೆಡಿಸಿನ್ಸ್ ಮಾಡ್ತಾ ಬಂದರೆ ಪರ್ಮನೆಂಟಾಗಿ ಕ್ಲಿಯರ್ ಆಗುತ್ತೆ ಅಮ್ಮ. ನಿಮಗೆ ಸಿಸ್ಟು ಹೋಗುತ್ತೆ, ಮಂತ್ಲಿ ಸೈಕಲ್ಸು ರೆಗ್ಯುಲರ್ ಆಗ್ತಾ ಬರುತ್ತೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಬೆಂಗಳೂರಿನಿಂದ ಕರೆ ಮಾಡಿದ್ದೀನಿ ಅಂತ ಹೇಳಿದರೆ, ಜಯನಗರ ಮತ್ತು ಮಲ್ಲೇಶ್ವರಂನಲ್ಲಿ 2 ಬ್ರಾಂಚಸ್ ಇದೆ ನಮ್ಮ ಹೋಮಿಯೋಪತಿ ಕ್ಲಿನಿಕ್ದು. ಹೋಗಿ ಒಮ್ಮೆ ಸಮಯ ಮಾಡಿಕೊಂಡು ಖಂಡಿತವಾಗ್ಲೂ ಈ ಥರದ ಒಂದು ಹಾರ್ಮೋನ್ಗಳಿಂದ ಬರುವಂಥ ವ್ಯತ್ಯಾಸಗಳಿಂದ ಅನೇಕ ರೀತಿಯಾದಂಥ ಒಂದು ಭಯಾನಕ ಸಮಸ್ಯೆಗಳನ್ನು ನೋಡ್ತಾ ಇದ್ದೀವಿ. ಅದಕ್ಕೆ ತುತ್ತಾಗುವವರು ಸಾಕಷ್ಟು ಜನ ಇದ್ದಾರೆ ವೀಕ್ಷಕರೇ. ದಯವಿಟ್ಟು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳಿದ್ರು ಕೂಡ, ಎಸ್ಪೆಷಲಿ ಈ ಒಂದು ಹಾರ್ಮೋನ್ಗೆ ಸಂಬಂಧಪಟ್ಟ ವಿಷಯಕ್ಕೆ ಬಂದಾಗ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಒಂದು ಹೆಣ್ಣಿನ ಜೀವನ ಕಂಪ್ಲೀಟ್ ಆಗಬೇಕಂದ್ರೆ ಅವಳು ತಾಯಿಯಾದಾಗ ಮಾತ್ರ ಅಂತ ಅನ್ನೋದು. ಅದಕ್ಕೆ ಆ ಥರದ ಒಂದು ಅವಕಾಶವನ್ನು ಕಳ್ಕೊಳ್ಳುವಂಥ, ಕಳಚಿ ಬೀಳುವಂಥ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹಾರ್ಮೋನ್ಗಳ ವ್ಯತ್ಯಾಸಗಳು ಸ್ವಲ್ಪ ಕಂಡು ಬಂದಲ್ಲಿ ತಮ್ಗೇನಾದ್ರೂ ಮುಟ್ಟಿನ ದಿನಗಳಲ್ಲಿ ಏರುಪೇರು ಆಗ್ತಾ ಇದೆ, ಅಥವಾ ಮೊದಲಿಗೆ ರಕ್ತಸ್ರಾವ ಆಗೋದಕ್ಕಿಂತ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ, ಅಥವಾ ಏನಾದ್ರೂ ನಿಮ್ಗೆ ಅನಗತ್ಯ ಕೂದಲುಗಳು ಬೆಳೀತಾ ಇದೆ, ಈ ಥರದ್ದು ಏನಾದರೂ ಸಮಸ್ಯೆಗಳು ಕಂಡು ಬಂದಲ್ಲಿ ಆದಷ್ಟು ಬೇಗ ನಮ್ಮ ಹೋಮಿಯೋಪತಿಗೆ ಭೇಟಿ ನೀಡಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಹೇಗಾಗುತ್ತೋ ಏನೋ ಅಂತ ಭಯ ಕೂಡ ಇರುತ್ತೆ ಹಲವಾರು ಜನರಿಗೆ. ಈ ಮೆಡಿಸಿನನ್ನ ಹೇಗಪ್ಪ ಯೋಚನೆ ಮಾಡಿ ತಗೊಳ್ಳೋದು ಅಂತ ಯೋಚನೆ ಮಾಡ್ತಿರ್ತಾರೆ. ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾವು ನಿಮಗೆ ಕಾರ್ಯಕ್ರಮದಲ್ಲಿ ನೀಡ್ತಾ ಇರ್ತೀವಿ. ಅದರಿಂದ ಯಾವುದೇ ರೀತಿಯ ಭಯ ಪಡೋ ಅವಶ್ಯಕತೆ ಇಲ್ಲ. ಒಂದು ನೈಸರ್ಗಿಕವಾದ ಚಿಕಿತ್ಸೆ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಆದಷ್ಟು ಭೇಟಿ ನೀಡಿ ನಮ್ಮ ಹೋಮಿಯೋಪತಿಗೆ. ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆಗಳಿದ್ರು ಕೂಡ ನೈಸರ್ಗಿಕವಾದಂಥ ಒಂದು ಅಡ್ಡ ಪರಿಣಾಮವಿಲ್ಲದಂಥ ಶಾಶ್ವತವಾದ ಪರಿಹಾರ ನಿಮಗೆ ದೊರಕುತ್ತೆ. ಎಸ್ ಡಾಕ್ಟರ್, ನೀವು ಹೇಳ್ತಿದ್ದೀರಿ ರಕ್ತಸ್ರಾವದ ಬಗ್ಗೆ.
ಸೊ ಹಾರ್ಮೋನ್ಸಿಗೆ ನಾವು ನಾರ್ಮಲಿ ಸೈಕಲ್ಸ್ ತೊಗೊಳ್ತಾ ಹೋದರೆ ಫಿಸಿಯೋಲಾಜಿಕಲ್ ಫಂಕ್ಷನ್ಸ್ ಅಂತ ಹೇಳ್ತೇವೆ, 25-35 ಡೇಸ್ ನಾರ್ಮಲ್ ಆಗ್ತಾ ಇದೆ ಆ್ಯಂಡ್ ಬ್ಲೀಡಿಂಗ್ ಕೂಡ ನಿಮಗೆ 3 ದಿವಸದಿಂದ 5 ದಿವಸ ಅಥವಾ 7 ದಿವಸದವರೆಗೂ ಹೋಗ್ತಾ ಇದೆ. ಸೊ ಇದೆಲ್ಲ ನಾವು ನಾರ್ಮಲ್ ಅಂತಲೇ ಕನ್ಸಿಡರ್ ಮಾಡ್ತೇವೆ. ಕೆಲವೊಬ್ಬರಿಗೆ ಫಸ್ಟಿಂದಾನೆ MNR ಆದಾಗಿಂದನು ಅವರಿಗೆ 3 ಡೇಸ್ ಮಾತ್ರ ಬ್ಲೀಡಿಂಗ್ ಆಗೋದು, ಇನ್ನು ಕೆಲವೊಬ್ಬರಿಗೆ 5 ಡೇಸ್ ಇರುತ್ತೆ ಅಥವಾ 7 ಡೇಸ್ ಇರುತ್ತೆ. ಮೋರ್ ದ್ಯಾನ್ 10 ಡೇಸ್ ಅಂದರೆ 10 ದಿನಗಳಕ್ಕಿಂತ ಜಾಸ್ತಿ ಹೋಗ್ತಾ ಇದೆ ಬ್ಲೀಡಿಂಗ್, ಅಥವಾ 2 ದಿನ ಬ್ಲೀಡಿಂಗ್ ಆಗ್ತಾ ಇದೆ, 1 ದಿವಸ ಬ್ಲೀಡಿಂಗ್ ಆಗ್ತಾ ಇದೆ. ಸೊ ಬ್ಲೀಡಿಂಗ್ ಕೂಡ ತುಂಬ ಕಡಿಮೆ ಇದೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ರಿಲೇಟೆಡ್ ಟು ಈಸ್ಟ್ರೋಜನ್ ಹಾರ್ಮೋನ್ ಇರುತ್ತೆ, ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಇರುತ್ತೆ. ಸೊ ಈ ಹಾರ್ಮೋನ್ ಸರಿ ಮಾಡದೆ ನೀವು ಓನ್ಲಿ ಬ್ಲೀಡಿಂಗಿಗೆ ಮೆಡಿಸಿನ್ಸ್ ತೊಗೊಂಡ್ರೆ ಆ ಮಂತಲ್ಲಿ ಕರೆಕ್ಟಾಗಿ ತೋರಿಸುತ್ತೆ, ನೆಕ್ಸ್ಟ್ ಮಂತಲ್ಲಿ ನಿಮ್ಮ ಹಾರ್ಮೋನ್ ಅದೇ ವ್ಯತ್ಯಾಸನೇ ಇರೋದು. ಸೊ ಹೋಮಿಯೋಪತಿಕ್ ಮೆಡಿಸಿನ್ಸಲ್ಲಿ ಇಂಟರ್ನಲ್ ಹಾರ್ಮೋನ್ ನ್ಯಾಚುರಲಿ ಸಿಕ್ರೀಟ್ ಆಗ್ತಾ ಬಂದರೆ ಈ ಥರದ ಸೈಕಲ್ಸು ಇರ್ರೆಗ್ಯುಲರ್ ಆಗೋದು ಕೂಡ ಇರೋದಿಲ್ಲ. ಓಕೆ, ಈಗ ಮತ್ತೊಂದು ಕರೆ ಇದೆ. ಹಲೋ, ಹಲೋ, ನಮಸ್ಕಾರ, ತಮ್ಮ ಹೆಸರು? ನನ್ನ ಹೆಸರು ಸಿಂಧು ಅಂತ. ಎಲ್ಲಿಂದ ಕರೆ ಮಾಡ್ತಿರೋದು ಸಿಂಧು ಅವರು? ಮೈಸೂರಿಂದ. ಓಕೆ, ಡಾಕ್ಟರ್ ಇದ್ದಾರೆ, ತಮ್ಮ ಸಮಸ್ಯೆ ಏನಿದೆ ಕೇಳಿಮ್ಮ. ಹಾ ಸರಿ. ಹಲೋ, ಹಲೋ ಡಾಕ್ಟರ್, ಹೇಳಿ ಅಮ್ಮ. ಹಲೋ, ನನ್ನ ಹೆಸರು ಸಿಂಧು ಅಂತ. ಹೇಳಿ ಅಮ್ಮ. ನನಗೆ ಮಂತ್ಲಿ ಪೀರಿಯಡ್ ತುಂಬಾ ನೋವು ಬರುತ್ತಿದೆ. ಓಕೆ. ಬ್ಯಾಕ್ ಪೇನ್ ತುಂಬಾ ಸಿಕ್ಕಾಪಟ್ಟೆ, ಸ್ಟಮಕ್ ಪೇನ್ ಮತ್ತೆ ಬ್ಯಾಕ್ ಪೇನ್ ಬರ್ತಾ ಇದೆ. ಓಕೆ ಅಮ್ಮ, ಎಷ್ಟು ದಿವಸ ಇರುತ್ತೆ ಅಮ್ಮ ಅದು? ಅದು 4 ಡೇಸ್ ಗಂಟನು ನೋವು ಇರುತ್ತೆ. 3 ಡೇಸ್ ಗಂಟ ತುಂಬಾ ನೋವು ಇರುತ್ತೆ, 4 ಡೇಸ್ ಮಾತ್ರ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ. ಓಕೆ ಅಮ್ಮ, ಏನಾದ್ರೂ ಮಾತ್ರೆ ತಗೊಳ್ತೀರಾ ಅಮ್ಮ ಅದಕ್ಕೆ? ಡಾಕ್ಟರ್ ಮಾತ್ರೆ ತಗೊಳ್ಳೋದು ತುಂಬಾ ಡೇಂಜರ್ ಅಂತ ಹೇಳಿದ್ದಾರೆ, ಅದಕ್ಕೆ ಏನಾದ್ರು. ಓಕೆ ಅಮ್ಮ. ಓಕೆ ಸಿಂಧು, ನೀವು ನಿಮ್ಮ ಬಾಡಿನಲ್ಲಿ ಅಲ್ಲಮ್ಮ ಈಗ ಪೀರಿಯಡ್ಸ್ ಆಗಬೇಕಾದಾಗ ಈ ಥರ ನೋವು ಬರ್ತಾ ಇರೋದಲ್ವಾ, ನಾವು ಡಿಸ್ಮೆನೋರಿ ಅಂತ ಹೇಳ್ತೇವೆ, ಇದು ಪ್ರತಿಯೊಬ್ಬರಿಗೂ ಬರೋದು. ಬಟ್ ಇಂಟೆನ್ಸಿಟಿ ವೈಸ್ ನೋಡಿದ್ರೆ ನಿಮಗೆ ತುಂಬ ಜಾಸ್ತಿ ಇದೆ ಆ್ಯಂಡ್ 4-5 ದಿವಸದವರೆಗೂ ಇರ್ತಾ ಇದೆ. ಇದು ಕೂಡ ನಿಮ್ಮ ಎಂಡೋಮೆಟ್ರಿಯಮ್ ಅಂದರೆ ನಿಮ್ಮ ಗರ್ಭಕೋಶದ ಒಳಗಡೆ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಏನಿರುತ್ತಲ್ಲಮ್ಮ ಆ ಥಿಕ್ನೆಸ್ಸಿಂದನೂ ನಿಮಗೆ ಕ್ರ್ಯಾಂಪ್ಸ್ ಬರುತ್ತೆ. ಸೊ ಹೋಮಿಯೋಪತಿಕ್ ಮೆಡಿಸಿನ್ಸ್ ಮಾಡ್ತಾ ಬಂದರೆ ನಿಮಗೆ ನೋವಿಗೆ ಅಂತ ಮೆಡಿಸಿನ್ ಕೊಡೋದಿಲ್ಲ ಅಮ್ಮ, ಈ ಕ್ರ್ಯಾಂಪ್ಸ್ ಕಡಿಮೆ ಆಗೋದಕ್ಕೆ, ನಿಮ್ಮ ಕ್ಲಾಟ್ಸ್ ಕಡಿಮೆ ಆಗೋದಕ್ಕೆ, ಸೊ ಯೂಟ್ರೈನ್ ಕ್ರ್ಯಾಂಪ್ಸ್ ಕಡಿಮೆ ಆಗ್ತಾ ಬಂದರೆ ನೋವು ಕಡಿಮೆ ಆಗ್ತಾ ಬರುತ್ತೆ. ಸೊ ನಿಮಗೆ ನೋವು ಕಂಪ್ಲೀಟ್ 0 ಅಂತೂ ಆಗೋದಿಲ್ಲ ಅಮ್ಮ, ನೋವು ಕಂಪಲ್ಸರಿ ಇರುತ್ತೆ, ಬಟ್ 1 ಡೇ ಅಥವಾ 1/2 ಡೇ ಇರಬೇಕು, ಮತ್ತು ಇಂಟೆನ್ಸಿಟಿನೂ ಕಡಿಮೆ ಆಗ್ತಾ ಬರಬೇಕು. ಕೆಲವು ಪೇಷೆಂಟ್ಸಿಗೆ ಇರುತ್ತೆ ಈ ಥರ ತುಂಬ ಸಿವಿಯರ್ ಪೇನು ಇರುತ್ತೆ, ಅದ್ರ ಜೊತೆಗೆ ವಾಮಿಟಿಂಗ್ ಇರುತ್ತೆ, 2-3 ಡೇಸ್ ಅವ್ರ ಮನೆ ಆಚೆ ಹೋಗೋದೇ ಇಲ್ಲ. ಸೊ ಅಷ್ಟು ಸಿವಿಯರಿಟಿ ಕೂಡ ನಮ್ಮ ಪೇಷೆಂಟ್ಸಲ್ಲಿ ನಾವು ನೋಡಿದ್ದೀವಿ. ಅದು ಹೋಮಿಯೋಪತಿಕ್ ಮೆಡಿಸಿನ್ಸಿಂದ ನಿಮ್ಮ ಬಾಡಿ ಹಾರ್ಮೋನು ಸರಿ ಆಗಬೇಕು, ಒಳಗಡೆ ಗರ್ಭಕೋಶದ ಲೈನಿಂಗ್ ಏನಿರುತ್ತೆ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ನಾವು ಹೇಳ್ತೇವೆ, ಅಲ್ಲಿ ನಿಮಗೆ ತುಂಬ ಕ್ಲಾಟ್ಸ್ ಆಗೇನಾದರೂ ಹೋಗ್ತಾ ಇದೆ, ಬ್ಲೀಡಿಂಗ್ ನಿಮಗೆ ತುಂಬ ಗಡ್ಡೆಗಳತ್ತ ಹೋಗ್ತಾ ಇದೆ, ಈ ಥರದ್ದು ಕಡಿಮೆ ಆಗ್ತಾ ಬಂತು ಅಂದರೆ, ಆಮೇಲೆ ನಿಮ್ಮ ಬಾಡಿ ಫ್ಲೂಯಿಡ್ಸ್ ನೀವೆಷ್ಟು ನೀರು ಸರಿ ಜಾಸ್ತಿ ತೊಗೊಳ್ತೀರಾ ಅಷ್ಟು ನಿಮ್ಮ ಬಾಡಿ ಫ್ಲೂಯಿಡ್ಸ್ ಇನ್ಕ್ರೀಸ್ ಆಗ್ತಾ ಬರುತ್ತೆ, ಇದರಿಂದ ಕ್ರ್ಯಾಂಪ್ಸು ಕಡಿಮೆ ಆಗ್ತಾ ಬರುತ್ತೆ. ಹೋಮಿಯೋಪತಿಕ್ ಮೆಡಿಸಿನ್ಸ್ ಮಾಡ್ತಾ ಬನ್ನಿ ಅಮ್ಮ, ಈ ಥರ ಡಿಸ್ಮೆನೋರಿಯಾಗೂ ಕೂಡ ನಿಮಗೆ ಕಂಪ್ಲೀಟಾಗಿ ನೆಸೆಸಿಟಿ ಇಂಪ್ರೂವ್ಮೆಂಟು ಬರುತ್ತೆ ಆ್ಯಂಡ್ ನಿಮಗೆ ಕಂಪ್ಲೀಟಾಗಿ 0 ಆಗೋದಿಲ್ಲ, ಯಾಕಂದರೆ ಫಿಸಿಯೋಲಾಜಿಕಲಿ ಅದು ಇರಲೇಬೇಕು. ಸೊ ಮೈನರ್ ನೀವು ಟಾಲರೇಟ್ ಮಾಡುವಂಥ ಪೇನ್ಸ್ ಮಾತ್ರ ಇರ್ಕೊಂಡ್ಬಿಡುತ್ತೆ. ಧನ್ಯವಾದಗಳು ಸಿಂಧು ಅವರೇ ಕರೆ ಮಾಡಿದ್ದಕ್ಕಾಗಿ. ಮೈಸೂರಿನಿಂದ ಕರೆ ಮಾಡಿದ್ದೀರಾ, ಮೈಸೂರಿನಲ್ಲೂ ಕೂಡ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಬ್ರಾಂಚ್ ಇದೆ. ಡಾಕ್ಟರ್ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಸಮಸ್ಯೆ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ, ದಯವಿಟ್ಟು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ. ನಾ ಚಿಕ್ಕ ವಯಸ್ಸು ಅಂದಾಗಿದ ತಕ್ಷಣ ಎಲ್ಲರಿಗೂ ಕಾಡೋ ಪ್ರಶ್ನೆ ಒಂದೇ, ಎಲ್ಲಿ ನನಗೂ ಇನ್ಫರ್ಟಿಲಿಟಿ ಬಂದುಬಿಡುತ್ತೋ ಅಥವಾ ಥೈರಾಯ್ಡ್ PCOD ಸಮಸ್ಯೆ ಬರುತ್ತೋ ಅಂತ ಹೇಳಿ ಒಮ್ಮೆ ಸಿಂಪಲ್ಲಾಗಿ ಒಂದಷ್ಟು ಸಮಯ ಮಾಡಿಕೊಂಡು ಕೆಲವೊಂದು ಪರೀಕ್ಷೆಗಳನ್ನು ಮಾಡಿಸಿ ತದನಂತರ ಯಾವ ರೀತಿಯಾದಂಥ ಒಂದೊಮ್ಮೆ ನಿಮಗೆ ಬರ್ತಾ ಇರ್ತಕ್ಕಂಥ ಬೆನ್ನು ನೋವಿಗಿರ್ಬೋದು, ಮುಟ್ಟಿನ ಸಮಯದಲ್ಲಿ ಆಗ್ತಕ್ಕಂಥ ರಕ್ತಸ್ರಾವಕ್ಕಿರ್ಬೋದು, ಉತ್ತಮವಾದಂಥ ಒಂದು ಚಿಕಿತ್ಸೆ ನಿಮಗೆ ದೊರಕುತ್ತೆ. ವೀಕ್ಷಕರೇ, ನಮ್ಮ ಹೋಮಿಯೋಪತಿ ಕ್ಲಿನಿಕಲ್ಲಿ ಬರೀ ಈ ಒಂದು ಮಾತ್ರೆಗಳನ್ನು ಕೊಟ್ಟು ಅಡ್ಡ ಪರಿಣಾಮಗಳನ್ನು ಉಂಟು ಮಾಡುವಂಥ ಯಾವುದೇ ರೀತಿಯ ಸಾಧ್ಯತೆಗಳಿಲ್ಲ. ಪ್ರತಿ ಕಾರ್ಯಕ್ರಮದಲ್ಲೂ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ ನಿಮಗೆ ಚಿಕಿತ್ಸೆಯ ಜೊತೆಗೆ ಯಾವ ರೀತಿಯಾದಂಥ ಒಂದು ಆಹಾರ ಶೈಲಿ ಇರಬೇಕು, ಜೀವನ ಪದ್ಧತಿ ಇರಬೇಕು, ಯಾವ ಸಮಸ್ಯೆಗೆ ಹೇಗೆ ನಮ್ಮ ಒಂದು ಜೀವನವನ್ನು ನಾವು ರೂಢಿಸ್ಕೊಳ್ಬೇಕು ಅಂತೆಲ್ಲ ಮಾಹಿತಿ ಇರುತ್ತೆ. ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬಿಡಿ. ಹಲವಾರು ಕಡೆ ನಾನು ಹೋಗಿದ್ದೀನಿ, ನನ್ನ ಸಮಸ್ಯೆಗೆ ಪರಿಹಾರನೇ ಸಿಕ್ಕಿಲ್ಲ ಅನ್ನೋರಿಗೆ ಇದೊಂದು ಉತ್ತಮವಾದ ಚಿಕಿತ್ಸೆ, ನೀವೇ ಸ್ವತಃ ತೆಗೆದುಕೊಂಡು ನೋಡಿ ತದನಂತರ ಇದ್ರ ಪರಿಣಾಮ ಎಷ್ಟಿರುತ್ತೆ ಅಂತ ಹೇಳಿ ತಮಗೆ ಗೊತ್ತಾಗುತ್ತೆ. ಎಸ್ ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ. ಹಲೋ, ಹಲೋ, ನಮಸ್ಕಾರ, ತಮ್ಮ ಹೆಸರು? ಮನಸಾ ಅಂತ. ಎಲ್ಲಿಂದ ಕರೆ ಮಾಡ್ತಿರೋದು? ಬ್ಯಾಂಗ್ಳೂರಿಂದ ಮೇಡಮ್. ಓಕೆ, ಡಾಕ್ಟರ್ ಇದ್ದರೆ ಪಾರ್ವತಿ ಅವರು, ಮಾತನಾಡಿ. ಹಲೋ, ನಮಸ್ತೆ. ನಮಸ್ಕಾರ ಅಮ್ಮ, ಹೇಳಿ. ನನಗೆ ತುಂಬಾ ಪಿಂಪಲ್ಸ್ ಪ್ರಾಬ್ಲಮ್ ಇದೆ. ಓಕೆ. ಮತ್ತೆ ನನಗೆ ಮದುವೆ ಆಗಿ 10 ಮಂತ್ಸ್ ಆಗಿದೆ. ಓಕೆ ಅಮ್ಮ. ಮುಂಚೆ ಎಲ್ಲ ಪೀರಿಯಡ್ಸ್ ರೆಗ್ಯುಲರ್ ಇತ್ತು, ಬಟ್ ಇವಾಗ ಅಂದ್ರೆ 25 ಡೇಸ್ಗೆಲ್ಲ ಪೀರಿಯಡ್ಸ್ ಆಗ್ಬಿಡುತ್ತೆ. ಓಕೆ. ಅದಕ್ಕೆ ಏನಾದ್ರು ಹಾರ್ಮೋನ್ ಪ್ರಾಬ್ಲಮ್ ಏನಾದ್ರು ಇರ್ಬೋದಾ?
ಪಿಂಪಲ್ಸ್ ನಿಮಗೆ ಮುಂಚೆ ಇತ್ತಮ್ಮ ಫಸ್ಟ್ ಇಂದಾನೆ ಇದೆಯಾ? ಮುಂಚೆ ಇತ್ತು, ಸ್ವಲ್ಪ ಇತ್ತು, ಬಟ್ ಇವಾಗ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಅಂದ್ರೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಕೂಡ ತಗೊಂಡ್ರು ನನ್ಗೆ ಅದ್ ಯಾಕೋ ಸರಿಯಾಗಿಲ್ಲ. ಮತ್ತೆ ಅವ್ರು ತುಂಬಾ ಟ್ಯಾಬ್ಲೆಟ್ಸ್ ಕೊಟ್ರು, ನನ್ಗೆ ಆ ಟ್ಯಾಬ್ಲೆಟ್ ಇಂದ ಏನಾದ್ರೂ ಸೈಡ್ ಎಫೆಕ್ಟ್ಸ್ ಆಗ್ಬೋದಾ ಅಂತ ಹೇಳ್ಬಿಟ್ಟು ಟ್ರೀಟ್ಮೆಂಟ್ ಬಿಟ್ಬಿಟ್ಟೆ. ಓಕೆ ಅಮ್ಮ. ಸೊ ಪಿಂಪಲ್ಸ್ಗೆ ಎಲ್ಲಮ್ಮ ನೀವು ಯಾವುದು ಮಾತ್ರೆ ಮಾಡಕ್ ಹೋಗ್ಬೇಡಿ, ಬಿಕಾಸ್ ಪಿಂಪಲ್ಸ್ ಇರೋದೇ ನಿಮ್ ಬಾಡಿ ಹಾರ್ಮೋನ್ಸ್ ಇಂದ. ಸೊ ಪಿಂಪಲ್ಸ್ ಬರೋದೇ ನಿಮ್ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಆದ್ರೆ ಮಾತ್ರನೇ ಪಿಂಪಲ್ಸ್ ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ. ಎಕ್ಸೆಸ್ ಹೀಟ್ ಅಂತ ಹೇಳ್ತಾರೆ, ಅಥವಾ ಹೀಟಿನ ಪದಾರ್ಥ ಏನಾದ್ರು ತಗೊಂಡಾಗ ಪಿಂಪಲ್ಸ್ ಬರುತ್ತೆ ಅಂತ ಹೇಳ್ತಾರೆ, ಹಾಗೆ ಬರೋದೇ ಇಲ್ಲಮ್ಮ. ಓನ್ಲಿ ಹಾರ್ಮೋನ್ಸಿಗೆ ಎಫೆಕ್ಟ್ ಆದಾಗ ಪಿಂಪಲ್ಸ್ ಬರೋದು. ನಿಮಗೆ ಮುಂಚಿತವಾಗ್ಲೂ ಪಿಂಪಲ್ಸ್ ಇತ್ತು, ಆಮೇಲೆ ಅವಾಗೂ ಬ್ಲೀಡಿಂಗ್ ಕರೆಕ್ಟಾಗಿ ಆಗ್ತಾ ಇದ್ರಿ. ಸೊ ಅವಾಗಿಂದಾನೇ ನಿಮ್ಮ ಬಾಡಿ ಹಾರ್ಮೋನಲ್ ಚೇಂಜಸ್ ಆಗ್ತಾ ಬಂದಿದೆ. ಆ್ಯಂಡ್ ಆಫ್ಟರ್ ಮ್ಯಾರೇಜ್ ಅಲ್ಲಮ್ಮ, ಮದುವೆ ಆಗಿದ್ಮೇಲೆ ಹಲವಾರು ಹಾರ್ಮೋನ್ ಸಿಕ್ರೀಷನ್ಸ್ ಏರುಪೇರು ಆಗುತ್ತೆ, ಯಾಕಂದರೆ ಇಂಟರ್ ಕೋರ್ಸ್ ಅಂತ ನಾವು ಹೇಳ್ತೇವೆ, ಸೇರೋದ್ರಿಂದನೂ ಇರುತ್ತೆ. ಸೊ ಹಾರ್ಮೋನ್ ತುಂಬ ಇನ್ಕ್ರೀಸ್ ಆಗ್ತಾ ಬರುತ್ತೆ, ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್, ತುಂಬ ರಶ್ ಆಫ್ ಹಾರ್ಮೋನ್ಸ್ ಇರುತ್ತೆ. ಅದರಿಂದನೂ ಕೂಡ ನಿಮಗೆ ಈ ಥರದ ಪಿಂಪಲ್ಸ್ ಬರೋದು, ಆಮೇಲೆ ಈ ಬ್ಲೀಡಿಂಗು ಕೂಡ ನಿಮ್ಗೆ ಎಫೆಕ್ಟ್ ಆಗ್ತಾ ಇದೆ. ಸೊ 25 ಡೇಸ್ ಸೈಕಲ್ ಆದರೂ ಪರವಾಗಿಲ್ಲ, 25 ಡೇಸಿಗೆ ಆದರೂ ಕೂಡ ಏನಾಗೋದಿಲ್ಲ. ಬಟ್ ಬ್ಲೀಡಿಂಗ್ ಕಡಿಮೆ ಆಗ್ತಾ ಇದೆ, ಅಥವಾ ಇನ್ನೂ ಬೇಗನೆ ಆಗ್ತಾ ಇದೆ ಬ್ಲೀಡಿಂಗ್, ಅದ್ರ ಜೊತೆಗೆ ನಿಮಗೆ ತೂಕದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗ್ತಾ ಇದೆ, ತುಂಬ ವೇಟ್ ಗೇನಿಂಗ್ ಆಗ್ತಿದ್ದೀರಾ, ಹಾಗಿದ್ದಾಗ ನೀವು ಒಂದ್ಸತಿ ಗರ್ಭಕೋಶದ ಸ್ಕ್ಯಾನಿಂಗು ಮಾಡಿಸಿ. ಆ್ಯಂಡ್ ಈಸ್ಟ್ರೋಜನ್ ಪ್ರೊಜೆಸ್ಟ್ರಾನ್ ಟೆಸ್ಟೋಸ್ಟ್ರಾನ್ ಹಾರ್ಮೋನ್ಸ್ ಇರುತ್ತೆ ಅಮ್ಮ, ಆ ಹಾರ್ಮೋನ್ ಟೆಸ್ಟ್ ಮಾಡಿಸಿ. ಆ ಹಾರ್ಮೋನ್ ಟೆಸ್ಟು ಕೂಡ ನೀವು ಮುಟ್ಟಾಗಿ ಸೆಕೆಂಡ್ ಡೇಗೆ ಮಾಡಿದ್ರೆ ಒಳ್ಳೆಯದು. ಸೊ ಅವಾಗ ಎಷ್ಟೆಷ್ಟು ನಿಮಗೆ ಫಾಲಿಕ್ಯುಲರ್ ಫೇಸಲ್ಲಿ ಎಷ್ಟಿದೆ ಹಾರ್ಮೋನ್ಸ್ ಅಂತ ನೋಡಿಕೊಂಡ್ರೆ ಈ ಹಾರ್ಮೋನಲ್ಲಿ ವ್ಯತ್ಯಾಸ ತೋರಿಸುತ್ತೆ, ಮೈನರ್ ಚೇಂಜಸ್ ತೋರಿಸುತ್ತೆ. ಯಾಕಂದರೆ ನಿಮ್ಗೆ ಇವಾಗಲೇ ಸಿಂಪ್ಟಮ್ ಸ್ಟಾರ್ಟ್ ಆಗಿದ್ದು ಇನಿಷಿಯಲ್ ಟೈಮ್ಸ್ ಅಂತ ಹೇಳ್ಬೋದು. ಸೊ ತುಂಬ ವ್ಯತ್ಯಾಸ ಇರೋದಿಲ್ಲ, ಸ್ವಲ್ಪನೇ ಹೆಚ್ಚು ಕಡಿಮೆ ತೋರಿಸ್ತಿರತ್ತೆ. ಆವಾಗಲೇ ನೀವು ಹೋಮಿಯೋಪತಿಕ್ ಮೆಡಿಸಿನ್ಸ್ ಮಾಡಿದ್ರೆ ಇನ್ನೂ ಸಿವಿಯರಿಟಿನೂ ಆಗೋದಿಲ್ಲ, ಪ್ರೆಗ್ನೆನ್ಸಿಗೆ ನಿಮಗೆ ಪ್ರಾಬ್ಲಮ್ಸು ಬರೋದಿಲ್ಲ, ಆ್ಯಂಡ್ ತುಂಬ ವೇಟ್ ಗೇನ್ ಆಗಿದ್ಮೇಲೆ ಮತ್ತೆ ವೇಟ್ ಲಾಸ್ ಆಗೋದು ಕಷ್ಟ. ಸೊ ಅದಕ್ಕಾಗಿ ಹಾರ್ಮೋನ್ಸ್ ಸರಿ ಮಾಡ್ತಾ ಬನ್ನಿ ಅಮ್ಮ. ಬಟ್ ಪಿಂಪಲ್ಸಿಗೆ ಮಾತ್ರ ಪಿಂಪಲ್ಸ್ ಕಡಿಮೆ ಆಗುತ್ತೆ, ಇಂಟರ್ನಲ್ ಹಾರ್ಮೋನ್ ಸರಿ ಆಗ್ತಾ ಬಂತು ಅಂದರೆ ಪಿಂಪಲ್ಸ್ ಹೋಗುತ್ತೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಒಂದು ಮೆಡಿಸಿನ್ ಸ್ಟಾರ್ಟ್ ಮಾಡ್ಕೊಳ್ಳಿ ಹೋಮಿಯೋಪತಿ, ಅದ್ರ ಜೊತೆಗೆ ಇಂಟರ್ನಲ್ ವಾಟರ್ ಇಂಟೇಕ್ ಜಾಸ್ತಿ ಮಾಡ್ತಾ ಬನ್ನಿ ಅಮ್ಮ. ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಬೆಂಗಳೂರಿನಿಂದಲೇ ಕರೆ ಮಾಡಿದ್ದೀನಿ ಅಂತ ಹೇಳಿದ್ರಿ. ಮಲ್ಲೇಶ್ವರಂ ಮತ್ತು ಜಯನಗರದಲ್ಲಿ ಎರಡು ಕಡೆ ಇದೆ ನಮ್ಮ ಹೋಮಿಯೋಪತಿ ಕ್ಲಿನಿಕ್ ಬ್ರಾಂಚಸ್ಸು. ತಮ್ಗೆ ಯಾವುದು ಹತ್ತಿರ ಅನಿಸುತ್ತೆ ಅಲ್ಲಿ ಹೋಗಿ ಭೇಟಿ ನೀಡಿ. ಆಫ್ಟರ್ ಮ್ಯಾರೇಜ್ ಹಾರ್ಮೋನ್ಗಳ ವ್ಯತ್ಯಾಸ ಬಹಳಷ್ಟು ಆಗುತ್ತೆ ಅಂತ ನಾವೆಲ್ಲರೂ ಕೇಳ್ಪಟ್ಟಿದ್ದೀವಿ. ಡಾಕ್ಟರ್ ಕೂಡ ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡಿದ್ರು ಏನಾಗಿದೆ ಅಂತ. ಒಂದಷ್ಟು ಪರೀಕ್ಷೆಗಳನ್ನು ಮಾಡಿಸಿದ್ರೆ ಖಂಡಿತವಾಗ್ಲೂ ಈ ಸಮಸ್ಯೆಯಿಂದ ಆದಷ್ಟು ಬೇಗ ಹೊರಗಡೆ ಬರಬಹುದು. ಎಸ್ ಡಾಕ್ಟರ್, ಈ ಒಂದು ಚಿಕಿತ್ಸೆಯ ಬಗ್ಗೆ ಮಾತನಾಡೋದಾದರೆ ಹೋಮಿಯೋಪತಿನಲ್ಲಿ ಯಾವ ರೀತಿಯ ಚಿಕಿತ್ಸೆ ಇದೆ ಹಾರ್ಮೋನ್ಗಳ ವ್ಯತ್ಯಾಸಕ್ಕೆ? ಹಾರ್ಮೋನ್ಸ್ ವ್ಯತ್ಯಾಸ ಆಗ್ತಿದೆ ಅಂದಾಗ ಕೆಲವೊಂದು ರೀಸನ್ಸ್ ಇರುತ್ತೆ. ಅಂದರೆ ಸ್ಟ್ರೆಸ್ಸಿಂದಾನೇ ಬಂದಿದೆಯಾ, ಅಥವಾ ಈಗ ವೇಟಿಂದ ಬಂದಿದೆಯಾ, ಓವರ್ ವೇಟಿಂದ ಈ ಹಾರ್ಮೋನ್ ಫ್ಲಕ್ಚುಯೇಷನ್ಸ್ ಆಗಿದೆಯಾ, ಅಥವಾ ನಿಮ್ಮ ಬಾಡಿಯಲ್ಲಿ ಕೆಲವೊಂದು ಹಾರ್ಮೋನ್ಸ್ ಅನ್ನೋದಕ್ಕಿಂತಲೂ ಅದ್ರ ಬಿಫೋರ್ ಏನಾದರೂ ಕಾಯಿಲೆ ಇತ್ತು ನಿಮಗೆ, ಪಾಸ್ಟ್ ಹಿಸ್ಟ್ರಿನಲ್ಲಿ ಏನಾದರೂ ಮೆಡಿಸಿನ್ಸ್ ತುಂಬ ಮಾಡ್ಕೊಂಡಿದ್ದೀರಾ, ಸೊ ಅದರಿಂದ ಏನಾದರೂ ಹಾರ್ಮೋನ್ ವ್ಯತ್ಯಾಸ ಆಗಿದೆಯಾ? ಯಾಕಂದರೆ ಕೆಲವು ಪೇಷಂಟ್ಸ್ ಇರ್ತಾರೆ, ಈಗ ರೀಸೆಂಟ್ ಮ್ಯಾರೇಜ್ ಆಗಿರೋರು ಕೂಡ ಹೇಳ್ತಾರೆ ಮಗು ಬೇಡ ಅಂತ ಹೇಳ್ಬಿಟ್ಟು ಕೆಲವೊಂದು ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಎಲ್ಲ ತೊಗೊಂಡಿರ್ತಾರೆ, ಅಥವಾ ಏನೋ ಫಂಕ್ಷನ್ಸ್ ಇದೆ ಅಂತ ಪೋಸ್ಟ್ ಪೋನ್ ಟ್ಯಾಬ್ಲೆಟ್ಸ್ ತೊಗೊಂಡಿರ್ತಾರೆ, ಪ್ರೀ ಪೋನ್ ಟ್ಯಾಬ್ಲೆಟ್ಸ್ ತೊಗೊಂಡಿರ್ತಾರೆ. ಸೊ ಇದೆಲ್ಲ ಅಲ್ವಾ ರಿಲೇಟೆಡ್ ಟು ಹಾರ್ಮೋನ್ ಟ್ಯಾಬ್ಲೆಟ್ಸ್. ಈ ಟ್ಯಾಬ್ಲೆಟ್ಸ್ ನೀವು ತೊಗೊಂಡಾಗ ನಿಮಗೆ ಅದರ ಎಫೆಕ್ಟ್ ಗೊತ್ತಾಗುತ್ತೆ. ಈಗ ಬ್ಲೀಡಿಂಗ್ ಬರದೇ ಇರೋರಿಗೆ ಬ್ಲೀಡಿಂಗ್ ಬರ್ಸುತ್ತೆ, ತುಂಬ ಹೆಚ್ಚು ಬ್ಲೀಡಿಂಗ್ ಆಗ್ತಾ ಇದೆ, 15 ಡೇಸ್ ಆದರೂ ಕೂಡ ಮುಟ್ಟು ನಿಂತಿಲ್ಲ ಅಂದವರಿಗೂ ಕೂಡ ಕೆಲವು ಮೆಡಿಸಿನ್ ತೊಗೊಂಡಾಗ ಮುಟ್ಟು ನಿಲ್ಲುತ್ತೆ. ಸೊ ನಿಮಗೆ ಅದರ ಎಫೆಕ್ಟ್ ಗೊತ್ತಾಗುತ್ತೆ, ಬ್ಲೀಡಿಂಗ್ ಸ್ಟಾಪ್ ಆಗೋದು, ಬ್ಲೀಡಿಂಗ್ ಸ್ಟಾರ್ಟ್ ಆಗೋದಾಗಲಿ. ಪೋಸ್ಟ್ ಪೋನ್ ಟ್ಯಾಬ್ಲೆಟ್ ತೊಗೊಂಡಾಗೂ ಹಾಗೆ, ಈಗ 1 ಡೇ ಪೋಸ್ಟ್ ಪೋನ್ ಟ್ಯಾಬ್ಲೆಟ್ ತೊಗೊಂಡಿರ್ತಾರೆ, ಸೊ ಆ ಡೇಗೆ ಆಗೋದಿಲ್ಲ, ನೆಕ್ಸ್ಟ್ ಡೇಗೆ ಆಗುತ್ತೆ. ಬಟ್ ಇದು ಬಾಡಿ ಮೇಲೆ ಎಷ್ಟು ಎಫೆಕ್ಟ್ ಮಾಡಿರುತ್ತೆ, ಏನೋ ಅಪರೂಪಕ್ಕೆ ಈಗ ವರ್ಷದಲ್ಲಿ ಒಂದೋ ಇಲ್ಲ 2 ಸತಿ ನೀವು ತೊಗೊಂಡಿದ್ದೀರಾ ಅಂದರೆ ಪರವಾಗಿಲ್ಲ, ಕೆಲವೊಬ್ಬರು 8 ಟ್ಯಾಬ್ಲೆಟ್ಸ್ 10 ಟ್ಯಾಬ್ಲೆಟ್ಸ್ ಇನ್ನೂ ಮಂತ್ ತೊಗೊಳ್ತಾರೆ ಪೋಸ್ಟ್ ಪೋನಿಗೆ. ಸೊ ಇದೇನು ಮಾಡುತ್ತೆ, ನಿಮ್ಮ ಬಾಡಿನಲ್ಲಿ ಹಾರ್ಮೋನ್ ಅಗೇನೆಸ್ಟ್ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನಿಮಗೆ ವಿತಿನ್ ನೋ ಟೈಮ್ ನಿಮ್ಮ PCOD ಸ್ಟಾರ್ಟ್ ಆಗ್ತಾ ಬರುತ್ತೆ, ಥೈರಾಯ್ಡ್ ಲೆವೆಲ್ಸ್ ಹೆಚ್ಚು ಕಡಿಮೆ ಆಗ್ತಾ ಬರುತ್ತೆ. ಸೊ ಇದು ಪೇಷಂಟ್ ಮಾಡಿಸ್ಕೊಂಡಿರೋದು, ಅಂದರೆ ಜೆನೆಟಿಕ್ಕಿಂದ ಬಂದಿರೋದಿಲ್ಲ ಕಾಯಿಲೆ, ನೀವು ಇದನ್ನು ಕಾಯಿಲೆ ತೊಗೊಂಡು ಬಂದಿರೋದು, ಹಾಗಾಗಿರುತ್ತೆ. ಸೊ ಅದಕ್ಕಾಗಿ ಅಲ್ವಾ ಇನಿಷಿಯಲಿ ನಾವೇನು ಹೇಳಬೇಕಾದ್ರೆ, ಯಾವುದೇ ಹಾರ್ಮೋನ್ ಸಮಸ್ಯೆ ಬರ್ತಾ ಇದ್ರೆ, ರಿಲೇಟೆಡ್ ಟು ಸ್ಟ್ರೆಸ್ ಇದೆಯಾ, ಒಬೆಸಿಟಿ ಇದೆಯಾ, ಅಥವಾ ಟಾಕ್ಸಿನ್ಸ್ ನೀವು ತೊಗೊಳ್ಳೋದು ಆಚೆಯಿಂದ ಎನ್ವಿರಾನ್ಮೆಂಟಿಂದ ಆಗಿರ್ಬೋದು ಅಥವಾ ಫುಡ್ಡಿಂದ ಆಗಿರಬಹುದು. ಸೊ ಫುಡ್, ಡಯಟ್ ಮತ್ತು ಎಕ್ಸಸೈಸಸ್ ತುಂಬ ಇಂಪಾರ್ಟೆಂಟ್ ಹೇಳ್ತೇವೆ. ಸೊ ನಾರ್ಮಲ್ ಡಯಟ್, ನಾರ್ಮಲ್ ಫುಡ್, ಸೊ ಮನೆ ಊಟನೇ ಇರಬಹುದು ಅಥವಾ ಊಟ ಮಾಡಿದ್ರೂ ಕೂಡ ನಿಮ್ಮದು ಲಿಮಿಟೇಷನ್ಸ್ ನೋಡ್ಕೊಳ್ಬೇಕು. ಸೊ ಯಾವ ರೀತಿ ನೀವು ಫುಡ್ ತೊಗೊಳ್ತಿದ್ದೀರಾ, ಆ್ಯಂಡ್ ಆ ಫುಡ್ಡಿಂದ ನಿಮ್ಗೆ ಹೇಗೆ ಎಫೆಕ್ಟ್ ಆಗ್ತಿದೆ. ಸೊ ಪ್ರೋಟೀನ್ ಎನರ್ಜಿ ಏನಿದೆ, ಸೊ ನಮ್ಮ ಬಾಡಿನಲ್ಲಿ ಎಲ್ಲ ಸೆಲ್ಸ್ ಆಗಲಿ, ಎಲ್ಲ ಜೀನ್ ಮೇಕಪ್ ಆಗಲಿ, ಪ್ರತಿಯೊಂದು ಪ್ರೋಟೀನ್ಸ್ ಇರುತ್ತೆ. ಸೊ ಪ್ರೋಟೀನ್ ಲ್ಯಾಕಿಂಗ್ ಇರ್ತಾ ಬಂತು ಅಂದರೆ ನಿಮ್ಮ ಬಾಡಿನಲ್ಲಿ ಎನರ್ಜಿನೂ ಕಡಿಮೆ ಆಗುತ್ತೆ, ಆ್ಯಂಡ್ ವ್ಯತ್ಯಾಸ ಬರುವಂಥ ಚಾನ್ಸಸ್ಸು ಜಾಸ್ತಿ ಆಗ್ತಾ ಬರುತ್ತೆ. ಸೊ ಒನ್ಸ್ ಹೋಮಿಯೋಪತಿಕ್ ಮೆಡಿಸಿನ್ ನೀವು ಸ್ಟಾರ್ಟ್ ಮಾಡ್ತಾ ಬಂದರೂ ಕೂಡ ನಿಮಗೆ ಇಂಟರ್ನಲ್ ಹಾರ್ಮೋನ್ಸ್ ಸರಿ ಮಾಡ್ತಾ ಬಂದರೆ, ಈ
ನೋಡಿದ್ರಲ್ಲ ವೀಕ್ಷಕರಿ, ಇವತ್ತಿನ ದಿನದ ನಮ್ಮ ಹೋಮಿಯೋಪತಿ ಕಾರ್ಯಕ್ರಮ ಇದಾಗಿತ್ತು. ಹಾರ್ಮೋನ್ಗಳ ವ್ಯತ್ಯಾಸದಿಂದ ಅನೇಕ ರೀತಿಯ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಅದಕ್ಕೆ ತಾವು ತುತ್ತಾಗ್ಬಿಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮತ್ತೊಂದು ಆರೋಗ್ಯಕರ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ತಪ್ಪದೆ ನೋಡ್ತಾ ಇರಿ ಆಯುಷ್ ಟಿವಿ, ಆರೋಗ್ಯಕರ ಜೀವನ ಶೈಲಿಗಾಗಿ. ನಮಸ್ಕಾರ.